ಇವತ್ತಿನ ಕರೆಂಟ್ ಅಫೇರ್ಗೆ ತಮ್ಗೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತಿನ ವಿಷಯ ಕೈ ಕಿತಾಪತಿ. ಏನಿದು ಕೈ ಕಿತಾಪತಿ ಅಂತ ಕೇಳ್ತೀರಾ? ಬಹುಶಃ ಒಂದ್ ರೀತಿಯಾಗಿರ್ತಕ್ಕಂತ ಜನರಿಗೆ ಥರ್ಡ್ ಕ್ಲಾಸ್ ಟ್ರೀಟ್ಮೆಂಟ್ ಅನ್ನ ಇವತ್ತಿನ ರಾಜಕಾರಣಿಗಳು ನೀಡಿದ್ದಾರೆ. ಕಾಪು ಭಾಗದಲ್ಲಿ ಇರ್ತಕ್ಕಂತ ಕಾಂಗ್ರೆಸ್ ಮುಖಂಡರು ನೀಡಿರ್ತಕ್ಕಂತಹ ಈ ಒಂದು ಅಮಾನವೀಯವಾಗಿರ್ತಕ್ಕಂತ ಕೃತ್ಯಕ್ಕೆ ಇವತ್ತು ಸ್ಪಂದನ ವಾಹಿನಿ ಸಂಪೂರ್ಣವಾಗಿ ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ಒಂದೇ ರಸ್ತೆಗೆ ನಾಲ್ಕು ಬಾರಿ ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ. ಗುದ್ದಲಿ ಪೂಜೆ ಮಾಡಿದ್ದರಲ್ಲಿ ನಮ್ಮ ಯಾವುದೇ ಪ್ರಶ್ನೆ ಇಲ್ಲ. ಇಲ್ಲಿ ಸ್ವಾಮಿ, ನಿಮ್ಮ ನಾಲ್ಕು ಬಾರಿ ಅಲ್ಲದೆ ಇದ್ರೆ ಎಂಟು ಬಾರಿ ಬೇಕಾದರೂ ಮಾಡಿ. ಆದರೆ ಅದೇ ಭಾಗದ ಓರ್ವ ವ್ಯಕ್ತಿ, ಆ ಜರ್ಜರಿತವಾಗಿರ್ತಕ್ಕಂಥ ಹಾಳಾಗಿರ್ತಕ್ಕಂಥ ರಸ್ತೆಯಲ್ಲಿ ಸಂಚರಿಸುವಂಥ ಓರ್ವ ವ್ಯಕ್ತಿ ಬಂದು ಕೇಳ್ತಾನೆ, ಸರ್ ನಾನು ನಿಮಗೆ ಮತವನ್ನು ನೀಡಿದ್ದೇವೆ, ನಾಲ್ಕು ಬಾರಿ ನೀವು ಗುದ್ದಲಿ ಪೂಜೆಯನ್ನು ಮಾಡಿದ್ದೀರಾ, ನಾಲ್ಕು ಬಾರಿಯೂ ಅನುದಾನ ಬಂದಿದೆ, ಆದರೆ ರಸ್ತೆ ಮಾತ್ರ ಸರಿಯಾಗಲಿಲ್ಲ ಯಾಕೆ? ಇಷ್ಟು ಕೇಳಿದ್ದಕ್ಕೆ ಕಾಪುವಿನ ಕಾಂಗ್ರೆಸ್ ಮುಖಂಡರು ಆತನ ಮೇಲೆ ಮುಗಿಬಿದ್ದಿರ್ತಕ್ಕಂಥದ್ದು. ಸ್ವತಃ ಸ್ವರಕೇರ್ ಅವರು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು ಎಲ್ಲ ವಿಚಾರಗಳನ್ನ. ದೇವಿ ಪ್ರಸಾದ್ ಶೆಟ್ಟಿ ಇದ್ರು, ಗುಲಾಂ ಸಾಹೇಬ್ರವರಿದ್ರು. ರಾಜಕೀಯ ಅಂದ್ರೆ ಏನು ಗೂಂಡಾಗಿರಿ ಅಂತ ಎಣಿಸಿದ್ದೀರಾ? ಜನಗಳ ಸೇವೆ ಮಾಡಲಿಕ್ಕೆ ಇರುವಂತಹ ರಾಜಕಾರಣಿಗಳೇ ಈ ರೀತಿಯಾಗಿ ಗೂಂಡಾಗಿರಿಯನ್ನು ಪ್ರದರ್ಶಿಸಿದ್ರೆ ಇನ್ನು ಜನರು ಯಾರನ್ನ ನಂಬಬೇಕು ಅನ್ನುವಂತಹ ವಿಚಾರ. ಸೊ ನಮ್ಮೊಂದಿಗೆ ಚರ್ಚೆಯನ್ನು ಮಾಡಲಿಕ್ಕೆ ಯೋಗೀಶ್ ಶೇಟ್ರ್ ಅವರು, ಹಿರಿಯ ಆರ್ಟಿಐ ಕಾರ್ಯಕರ್ತ ಮತ್ತು ಸಮಾಜವಾದಿ ಮತ್ತು ಓರ್ವ ಹೋರಾಟಗಾರರಾಗಿರ್ತಕ್ಕಂಥ ಯೋಗೀಶ್ ಶೇಟ್ರ್ ಅವರು ನಮ್ಮೊಂದಿಗಿದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಜಕ್ಕೂ ದೊಡ್ಡ ವಿಪರ್ಯಾಸದ ಸಂಗತಿ ಅಂತಲೇ ಹೇಳ್ಬೋದು. ನಿಮ್ಮ ಕರೆಗಳನ್ನು ಕೂಡ ನಾವು ಇನ್ನು ಮುಂದೆ ಸ್ವೀಕರಿಸ್ತೇವೆ. ಆರಂಭದಲ್ಲಿ ಅವರ ದಬ್ಬಾಳಿಕೆ ಅಥವಾ ಅವರ ಒಂದು ಆಕ್ರೋಶ, ಅವರ ಒಂದು ಪುಡಾರಿತನ, ಅವರ ಒಂದು ಕುಚೇಷ್ಟೆ ಅಥವಾ ಸರ್ವಾಧಿಕಾರಿತನ, ನಾವು ಹಿಟ್ಲರ್, ನಾವು ಹೇಳಿದಾಗೆ ಕೇಳ್ಬೋದು, ನಾನು ರಾಜಕಾರಣಿ, ಈ ಕುರ್ಚಿ ಮೇಲೆ ಕೂತ್ಕೊಂಡ್ರೆ ನಾನು ಏನು ಬೇಕಾದ್ರೂ ಮಾಡಬಹುದು ಅಂತ ಅವ್ರು ಏನು ಎಣಿಸಿದ್ದಾರೆ. ಈ ಕುರಿತಾಗಿರ್ತಕ್ಕಂಥ ವಿಷುವಲ್ ಅನ್ನು ನೋಡಿ ಬರೋಣ. ವಿಷುವಲ್ ಅನ್ನು ನೋಡಿದ ಬಳಿಕ ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ. ಪಂಚಾಯತ್ ರೋಡ್ ಪಂಚಾಯತ್ ರೋಡ್ ಪಂಚಾಯತ್ ಮಲ್ಪಡಿಸ ಯಾಕೆ ರಸ್ತೆಯನ್ನ ಇದುವರೆಗೆ ನಿರ್ಮಾಣ ಮಾಡಲಿಲ್ಲ ಅಂತ ಕೇಳಿದಕ್ಕೆ, ಬೇಕಾದ್ರೆ ನೀನೆ ನಿರ್ಮಾಣ ಮಾಡು, ದೇ ಹ್ಯಾವ್ ಫುಲ್ ರೈಟ್ಸ್. ನಿಮಗೆ ಮತವನ್ನ ನೀಡಿ ಆ ಕುರ್ಚಿಯ ಮೇಲೆ ಕುಳ್ಳಿಸಿದ್ದೆ ಇದೇ ಪ್ರಜೆಗಳು. ಅವರಿಗೆ ಕೇಳುವಂಥ ಸಂಪೂರ್ಣ ಹಕ್ಕಿದೆ. ನಿಮಗೆ ಕುರ್ಚಿ ಮೇಲೆ ಕೂತ್ಕೊಳ್ಳೋಕ್ಕೆ ಎಷ್ಟು ಹಕ್ಕಿದೆಯೋ ಅದಕ್ಕಿಂತ ಹೆಚ್ಚು ಅವರಿಗೆ ಪ್ರಶ್ನೆ ಮಾಡುವಂಥ ಹಕ್ಕಿದೆ. ಈ ರೀತಿಯಾಗಿರ್ತಕ್ಕಂಥ ದುರ್ವರ್ತನೆಗಳು ಏನಿವೆ? ಅಭಯ್ ಚಂದ್ರ ಜೈನ್ ಆಯಿತು, ಇದೀಗ ಇವರ ಸರದಿ ಅಧಿಕಾರ ಬರುವುದೇ ಗೂಂಡಾಗಿರಿ ಮಾಡಲಿಕ್ಕೆ ಅಂತ ಎಣಿಸಿದ್ದೀರಾ ಹೇಗೆ? ಸೊ ಯೋಗೀಶ್ ಶೆಟ್ರಲ್ಲಿ ಸರ್, ಈ ವಿಚಾರವನ್ನು ನೋಡಿದರೆ ಅಥವಾ ಈ ವಿಷುವಲನ್ನು ನೋಡಿದರೆ ತಮಗೇನು ಅನಿಸುತ್ತೆ? ಖಂಡಿತ, ಒಬ್ಬ ಪ್ರಜೆಯಾಗಿ ದೇಶದ ಯಾವುದೇ ಒಂದು ಸಮಸ್ಯೆಗಳಿರಲಿ ಅಥವಾ ಇನ್ನಿತರ ಕೆಲಸಗಳು, ಕಾಮಗಾರಿಗಳು, ಇದನ್ನೆಲ್ಲ ಕೇಳುವಂಥ ರೈಟು ಪ್ರತಿಯೊಬ್ಬ ಪ್ರಜೆಗೆ ಇದ್ದೇ ಇದೆ. ಅವನು ಯಾವ ರೀತಿಯಲ್ಲಾದರೂ ಕೇಳ್ಬೋದು. ಒಂದು
ಆರ್ ಟಿ ಎ ಮುಖಾಂತರ ಮತ್ತು ಇನ್ನಿತರ ಯಾವುದೇ ಈ ಸರ್ಕಾರ ತಂದಂಥ ಕೆಲವೆಲ್ಲ ಕಾನೂನುಗಳ ಮುಖಾಂತರ ಕೇಳ್ಬೋದು. ಆದರೆ ಆ ಸ್ಥಳದಲ್ಲಿ ತನ್ನ ಕಾಮಗಾರಿ ತನ್ನ ರಸ್ತೆಗೆ ಅಥವಾ ತನ್ನ ಊರಿಗೆ ಅಥವಾ ತನ್ನ ಗ್ರಾಮಕ್ಕೆ ಏನಾಗಿದೆ ಅಂತ ಹೇಳುವಂಥದ್ದು ಅವನ ರೈಟೇ. ಅದನ್ನು ನಾವು ನಾಲ್ಕು ಬಾರಿ ಗುದ್ದಲಿ ಪೂಜೆಯನ್ನು ಮಾಡಿ ರಸ್ತೆ ನಿರ್ಮಾಣವನ್ನು ಮಾಡಲಿಲ್ಲ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಯಾರಾದರೂ ಕೇಳ್ತಾರೆ. ಇದೀಗ ಅದಾನಿ ಗ್ರೂಪ್ಸಿಂದ ಈಗ ಡೊನೇಷನ್ ಬಂದಿದೆ, ಈ ಹಿಂದೆ ಕೂಡ ಡೊನೇಷನ್ಗಳು ಬಂದಿತ್ತು, ಸರ್ಕಾರದಿಂದ ಅನುದಾನಗಳು ಬಂದಿತ್ತು. ಯಾಕೆ ಹೇಳಿದರೆ ನೋಡಿ, ಈಗ ಒಂದು ಕಾಮಗಾರಿ ನಡೆಯುವಾಗ ಅಲ್ಲಿ ಲೋಕಲ್ ಎಮ್ ಎಲ್ ಎಗಳು ಯಾರಿದ್ದಾರೆ ಅವರೊಂದು ಬೋರ್ಡ್ ಹಾಕ್ತಾರೆ, ಇಂಥ ಒಂದು ಅನುದಾನದಲ್ಲಿ ನನ್ನ ಅನುದಾನವ ಮತ್ತೊಬ್ಬರದ್ದು ಅನುದಾನ ಅಂತೇಳಿ ಬೋರ್ಡ್ ಹಾಕಿ ಅಲ್ಲಿ ಯಾರು ಗುತ್ತಿಗೆದಾರ, ಅವ ಗುತ್ತಿಗೆ ಎಷ್ಟಕ್ಕೆ ವಹಿಸಿಕೊಂಡಿದ್ದಾನೆ ಮತ್ತು ಎಷ್ಟು ಮೀಟ್ರ್ ಎಲ್ಲಿಂದ ಎಲ್ಲಿಗೆ ಇಂಥದ್ದನ್ನೆಲ್ಲ ಹಾಕ್ತಾರೆ. ಆದರೆ ಅಲ್ಲಿ ಲೆಕ್ಕ ಶೀರ್ಷಿಕೆ ಯಾವುದು, ಆ ಹೆಡ್ ಯಾವುದರಲ್ಲಿ ಹಣ ಬಂದಿದೆ ಅದನ್ನು ಎಲ್ಲಿಯೂ ಬರೆಯುವುದಿಲ್ಲ. ಯಾಕೆ ಬರೆಯುವುದಿಲ್ಲ ಇವರು? ಆ ಹೆಡ್ಡಲ್ಲಿ ಕೇಳಿದರೆ ಖಂಡಿತ ಅಲ್ಲಿ ಏನಾಗಿದೆ, ಆ ಯಾವ ಶೀರ್ಷಿಕೆಯಲ್ಲಿ ಬಂದಿದೆ, ಯಾವ ಅನುದಾನದಲ್ಲಿ ಬಂದಿದೆ, ಯಾವ ಹೆಡ್ಡಲ್ಲಿ ಬಂದಿದೆ ಅಂತ ಕೇಳಿದರೆ ಖಂಡಿತ ಅವನಿಗೆ ಸ್ಪಷ್ಟ ಉತ್ತರ ಸಿಗ್ತದೆ. ಯಾಕೆ ಹೇಳಿದರೆ ಒಂದು ಹೆಡ್ಡಲ್ಲಿ ಅವನಿಗೆ ಅನೇಕ ಕಾಮಗಾರಿಗಳಿರ್ತಾರೆ. ಮುಂಚೆಲ್ಲ ಏನು ಮಾಡ್ತಿದ್ರು ಅಂತೇಳಿದರೆ, ಈಗ ತುಂಬ ಟೆಕ್ನಾಲಜಿ ಮುಂದುವರೆದಿದೆ, ಎಲ್ಲವೂ ಜನರಿಗೆ ಪ್ರತಿಯೊಂದು ವಿಷಯ ಗೊತ್ತಾಗಿದೆ. ಹೇಗೆ ಹೇಳಿದರೆ ರಾಮನ ಮನೆಯಿಂದ ಧೂಮನ ಮನೆ ತನಕ, ಗೊತ್ತಾಯ್ತಾ, ಮತ್ತೆ ಪುನಃ ಆ ಧೂಮನ ಮನೆಯಿಂದ ರಾಮನ ಮನೆ ತನಕ ಇದೇ ರೀತಿಯಾಗಿ ಮುಂದುವರಿಸಿ ಒಂದ ಎಮ್ ಎಲ್ ಎ ಫಂಡಿಂದ ಎಂ ಪಿ ಫಂಡಿಂದ ಅಥವಾ ಮತ್ತೊಬ್ಬರು ಯಾರಾದರೂ ಎಮ್ ಎಲ್ ಸಿಯವರ ಫಂಡಿಂದ ಹೀಗೆ ಅನೇಕ ಫಂಡ್ಗಳಿಂದ ತಂದುಕೊಡುವಂಥದ್ದು. ಆ ಕಾಮಗಾರಿ ಲೆಕ್ಕ ಶೀರ್ಷಿಕೆಯಲ್ಲಿ ಒಂದೇ ಸರ್ತಿ ಆಗುವಂಥದ್ದು, ಅನೇಕ ಲೆಕ್ಕ ಶೀರ್ಷಿಕೆಯಲ್ಲಿ ಬೇರೆ ಬೇರೆ ಕಾಮಗಾರಿ ಆಗುವುದಿಲ್ಲ. ಮುಂಚೆ ಇದನ್ನೆಲ್ಲ ಗೋಲ್ಮಾಲ್ ಈ ಕಾರ್ಯಕರ್ತರು ಯಾರಂತ ಹೇಳಿ ತಿರುಗ್ತಾರೆ. ನಾನು ಎಲ್ಲ ಪಕ್ಷದವರಿಗೆ ಹೇಳುದು, ನಾನು ಒಬ್ಬ ಒಂದು ಪಕ್ಷಕ್ಕೆ ಹೇಳುವುದಲ್ಲ, ಎಲ್ಲ ಕಾರ್ಯ ಮುಂಚಿನೆಲ್ಲ ಮಾಡ್ತಾ ಇರೋದು. ಆದರೆ ಈಗ ಆಗುವುದಿಲ್ಲ. ಯಾಕೆ ಹೇಳಿದರೆ ಒಳ್ಳೆ ಜಿಲ್ಲಾಧಿಕಾರಿ ಬಂದರೆ ಅವ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಸ್ತಾನೆ. ಯಾಕೆ ಹೇಳಿದರೆ ಆ ಕಾಮಗಾರಿ ಆಗಬೇಕೇಳಿ ಆದರೆ ಆ ಮುಗಿಯುವಾಗ ಅವನಿಗೆ ಬಿಲ್ ಸಿಗುವಾಗ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಸ್ತಾರೆ. ಆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನಲ್ಲಿ ಅವರು ಖಂಡಿತ ಸಿಕ್ಕಿ ಬೀಳ್ತಾರೆ. ಯಾಕೆ ಹೇಳಿದರೆ ಆ ಕಾಮಗಾರಿ ನಡೆಯುವಾಗ ಪ್ರತಿಯೊಂದನ್ನು ಅವ್ರು ನೋಡ್ತಾರೆ, ಅಲ್ಲಿ ಯಾವ ಹೆಡ್ಡಲ್ಲಿ ಸಿಕ್ಕಿದೆ ಎಲ್ಲವನ್ನು ಅವ್ರು ನೋಡ್ತಾರೆ. ಆ ಇನ್ಸ್ಪೆಕ್ಷನ್ ಆಗ್ತದೆ ಡಿ ಸಿ ಮುಖಾಂತರ ಆಗ್ತದೆ. ಈಗ ಈ ರೀತಿ ಆಗೋದು ತುಂಬ ಕಮ್ಮಿ, ಆಗುವುದಿಲ್ಲ ಅಂತ ನಾನು ಹೇಳಲಿಕ್ಕಿಲ್ಲ. ಇವರು ಸಹ ನಮಗಿಂತ ಅಂದರೆ ಒಬ್ಬರು ಚಾಪೆ ಅಡಿಯಲ್ಲಿ ತೂರಿದೆ ರಂಗೋಲಿ ಅಡಿ ತೂರಿತಾರೆ ಅಂತ ಹೇಳಿದಾಗೆ ಪ್ರತಿಯೊಬ್ಬರು ಒಂದಲ್ಲ ಒಂದು ಕಿತಾಪತಿ ಮಾಡಿಕೊಂಡು ಮಾಡಿಯೇ ಮಾಡ್ತಾರೆ. ಇದೆಲ್ಲ ಏನಾಗಿದೆ ಅಂತ ಹೇಳಿದ್ರೆ ಯಾರು ಪ್ರಶ್ನೆ ಮಾಡೋದಿಲ್ಲ. ಈಗ ಒಬ್ಬ ಪ್ರಜೆ ಆ ಏರಿಯಾವನ್ನು ನೀವು ಹೋಗಿ ನೋಡಿದ್ರೆ ಆ ಭಾಗದ ಜನತೆಗೆ ಎಷ್ಟು ಇವರ ಗೂಂಡಾಗಿರಿಯನ್ನು ನೋಡಿ ನೋಡಿ ಭಯ ಇದೆ ಅಂತ ಹೇಳಿದ್ರೆ, ಸುಧಾ ಪೆಟ್ಟದಿಂದಂತಹ ವ್ಯಕ್ತಿ ಕೂಡ ಇವತ್ತು ಮಾತಾಡ್ಲಿಕ್ಕೆ ಹೆದರ್ತಾ ಇದ್ದಾನೆ, ಮಾಧ್ಯಮಗಳ ಎದುರಿಗೆ ಬರಲಿಕ್ಕೆ ಹೆದರ್ತಾ ಇದ್ದಾನೆ. ಎಲ್ಲಿ ಮುಂದಿನ ದಿನ ನಾನೇ ಬದುಕಬೇಕಲ್ಲ ಇದೇ ಏರಿಯಾದಲ್ಲಿ ಅನ್ನುವಂತಹ ಆತಂಕ ಆತನಲ್ಲಿ ಕೂಡ ಬಂದುಬಿಟ್ಟಿದೆ. ಖಂಡಿತ ಇದು ಯಾವಾಗಲೂ ರಾಜಕೀಯದಲ್ಲಿ ಮಾಡುವಂಥದ್ದು ನಿಜವಾಗಿ ತಪ್ಪು. ಅವನಿಗೆ ಏನುಂಟು ಅವರು ಅಲ್ಲಿ ಹೇಳಬೇಕಿತ್ತು. ಇದು ಯಾವ ರೀತಿಯಲ್ಲಿ ಆಗ್ತಾ ಉಂಟು, ಯಾವ ರೀತಿಯಲ್ಲಿ ಕಾಮಗಾರಿ ನಡೀತದೆ, ಯಾವ ಅನುದಾನದಲ್ಲಿ ಆಗ್ತಾ ಉಂಟು ಹೇಳಿ ಅವ್ರು ಹೇಳಿದ. ಇದು ನಾಲ್ಕು ಬಾರಿ ನೀವು ಹೇಳಿದ್ರೆ, ನಾನು ಕೆಲವು ಮಾಧ್ಯಮ ಈ ಪತ್ರಿಕೆಗಳಲ್ಲಿ ನೋಡಿದ್ದೇನೆ, ಅನೇಕ ಬಾರಿ ಒಂದು ಕೆಲಸವನ್ನು ನಾಲ್ಕು ಬಾರಿ ಅದಕ್ಕೆ ಗುದ್ದಲಿ ಪೂಜೆ ಮಾಡಿದ್ದಾರೆ ಅಂತೇಳಿ. ಅದು ಯಾವ ರೀತಿಯಲ್ಲಿ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಯಾಕಾಗಿ ಹೀಗೆ ಮಾಡ್ತಾರೆ? ಒಂದೇ ಬಾರಿ ಆಗೋದು ಒಂದ ಪಂಚಾಯತ್ ಲೆವೆಲಲ್ಲಿಯ, ಜಿಲ್ಲಾ ಪಂಚಾಯತ್ ಲೆವೆಲಲ್ಲಿಯ, ಅಥವಾ ಅನೇಕ ಕಾಮಗಾರಿಗಳು ಆಯಾಯ ಆ ರಸ್ತೆಗೆ ಸಂಧಿಯಾಗಿ ಅಥವಾ ಸಂಸದರ ನೀರಿಯಿಂದ ಇಂಥದ್ದೆಲ್ಲ ಬಂದಿರ್ತದೆ. ಇವರು ಯಾಕೆ ಈ ರೀತಿ ಮಾಡ್ತಾರೆ ಗೊತ್ತು? ಇದು ಅತಿರೇಕ ಆಗಿದೆ. ಯಾಕೆ ಹೇಳಿದರೆ ಒಬ್ಬರು ಶಾಸಕರು ಯಾರೇ ಪಕ್ಷದವರಿರಲಿ, ನಾನು ಒಬ್ಬರ ಮೇಲೆ ಬ್ಲೇಮ್ ಮಾಡ್ತಿಲ್ಲ, ಯಾರೇ ಒಬ್ಬರು ಶಾಸಕರಿದ್ರೆ ಅದನ್ನು ತಡಿಬೇಕಿತ್ತು. ಆ ರೀತಿ ಕಾರ್ಯಕರ್ತರು ಮಾಡುವಾಗ ನಿಲ್ಲಿ, ಆ ರೀತಿ ಮಾಡಬೇಡಿ. ಯಾಕೆ ಹೇಳಿದರೆ ಇದು ಪ್ರತಿಯೊಂದು ಜನ ನೋಡ್ತಾರೆ, ಇದನ್ನು ನೀವು ಮಾಡಬಾರ್ದು. ನಿಮ್ಮ ಕೆಲಸಗಳೇನುಂಟು ಅದಕ್ಕೆ ನಾನು ಉತ್ತರ ಕೊಡ್ತೇನೆ ಹೇಳಿ, ಅದಕ್ಕೆ ಉತ್ತರ ಕೊಡಬೇಕು ಕೂಡ. ಯಾವುದೋ ಕೇವಲ ಓರ್ವ ಕಾರ್ಯಕರ್ತರು ಕೇರಳದಲ್ಲಿ ಮಾಡಿದ ಹಾಗೆ ಮಾಡಿದ್ರು ಅಷ್ಟು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಇವತ್ತು ಮಾನ್ಯ ಶಾಸಕರು ಕಾಪುವಿನ ಶಾಸಕರಲ್ಲಿದ್ದಾರೆ, ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಅವರದ್ದೇ ಕಾರ್ಯಕರ್ತರು, ದೇವಿ ಪ್ರಸಾದ್ ಶೆಟ್ಟಿ ಬೇರೆ ಯಾರು ಅಲ್ಲ, ಅಥವಾ ಗುಲಾಂ ಸಾಹೇಬ್ ಅವರು ಬೇರೆ ಯಾರು ಅಲ್ಲ, ಅವರದ್ದೇ ಕಾರ್ಯಕರ್ತರು. ಯಾಕೆ ಅವರು ಮಾತಾಡಲಿಲ್ಲ ಅನ್ನುವಂಥ ಪ್ರಶ್ನೆ. ಖಂಡಿತ ನಾನು ಹೇಳಿದೆ ನಿಮಗೆ ಈಗಾಗಲೇ, ಒಬ್ಬ ಎಮ್ ಎಲ್ ಎ ಆದವನ ಅಥವಾ ಎಂ ಪಿ ಆದವನ ಯಾರೇ ಇರಲಿ, ಒಬ್ಬ ಜನಪ್ರತಿನಿಧಿ ಆಗಿದ್ದವ ಆ ರೀತಿ ನಡೆಯುವಾಗ ತಡಿಸಬೇಕು ಜನರನ್ನು. ಇದು ನಮ್ಮ ಇಡೀ ನಮ್ಮನ್ನು, ನಮಗೆ ಯಾರು ನಮ್ಮನ್ನು ಮತದಾನ ಮಾಡಿ ನಮ್ಮನ್ನು ಗೆಲ್ಲಿಸಿದ್ದಾರೆ ಅವರೆಲ್ಲರೂ ನಮ್ಮನ್ನು ನೋಡ್ತಾರೆ. ನಾಳೆ ಇದೇ ನಮಗೆ ತಿರುಗುಬಾಣ ಆಗ್ತದೆ. ನೀವು ಯಾವ ರೀತಿಯಲ್ಲಿ ಆ ತಿರುಗುಬಾಣ ಕಾರ್ಯಕ್ರಮ ಮಾಡ್ತೀರಿ ಅದೇ ರೀತಿ ನಾಳೆ ನೀವು ಈ ಕ್ವಶನನ್ನು ನೀವು ಹಾಕ್ಲಿಕ್ಕೆ ಆಗ್ತದೆ. ಯಾಕೆ ನಿಮ್ಮ ಕಾರ್ಯಕರ್ತರು ಮಾಡಿದರು, ಯಾಕಾಗಿ ಆಯಿತು? ಆಗ ನಿಮ್ಮ ಉತ್ತರ ಬೆಬ್ಬೆಬ್ಬೆ ಹೇಳಿದರೆ ಆಗಲಿಕ್ಕಾಗಲಿಲ್ಲ. ಮುಂದೆ ನೀವು ಮುನ್ನ ಕೆಲವು ತಿರುಗುಬಾಣದಲ್ಲಿ ಕೆಲವರಿಗೆಲ್ಲ ಹೇಳಿದರು, ಎಲ್ಲ ಬೆಬ್ಬೆಬ್ಬೆ ಉತ್ತರವೇ. ಸರಿಯಾದ ಉತ್ತರ ನಾನು ಅವರನ್ನು ಹಿಡ್ಕೊಂಡು ಮಾಡಬೇಕು, ಇವರನ್ನು ಹಿಡ್ಕೊಂಡು, ಅದೆಲ್ಲ ಉತ್ತರ ಆಗಿದ ಇಲ್ವ ಖಡಕ್ ಉತ್ತರ ಅದಕ್ಕೆ, ಸರಿಯಾ ತಪ್ಪ ಅದು ಬೇಕಾಗಿರುವಂಥದ್ದು. ಅದು ಹೇಳದೇ ಇದ್ರೆ ನಿಜಕ್ಕೂ ನಿಜಕ್ಕೂ ಯೋಗೀಶ್ ಶೆಟ್ಟರ್ ಅವರೇ ಇವತ್ತು ಈ ಒಂದು ದಬ್ಬಾಳಿಕೆಗಳಿಗೆ ಉತ್ತರವನ್ನ ಇವತ್ತು ಸದ್ಯದಲ್ಲೇ ಜನತೆ ನೀಡಲಿಕ್ಕಿದ್ದಾರೆ. 2018 ಎಲೆಕ್ಷನ್ ಇದೆ, ಒಂದು ವರ್ಷದಲ್ಲಿ ಕಾಪು ಕ್ಷೇತ್ರದಿಂದ ಕೂಡ ಎಲೆಕ್ಷನ್ ನಿಲ್ತಾರೆ, ಇದು ಕೂಡ ಗಮನದಲ್ಲಿ ಇರಲಿ. ಕುರಿತಾಗಿ ಮಾತಾಡಲಿಕ್ಕೆ ಬಿಜೆಪಿಯ ಓರ್ವ ಪ್ರಭಾವಿ ಮುಖಂಡರಾಗಿರ್ತಕ್ಕಂತಹ ಮಾಜಿ ಶಾಸಕರಾಗಿರ್ತಕ್ಕಂತಹ ರಘುಪತಿ ಭಟ್ರು ಅವರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಘುಪತಿ ಭಟ್ರು ಅವರೇ, ಕಾಪುವಲ್ಲಿ ನಡೆದಿರ್ತಕ್ಕಂತಹ ಘಟನೆ ಏಕಾಏಕಿ ಇವತ್ತು ನಾಲ್ಕನೇ ಬಾರಿ ನೀವು ಯಾಕೆ ಗುದ್ದಲಿ ಪೂಜೆಯನ್ನು ಮಾಡ್ತಾ ಇದ್ದೀರಾ, ರಸ್ತೆ ನಿರ್ಮಾಣವನ್ನು ಮೊದಲಿಗೆ ಮಾಡಿ ಅಂತ ಹೇಳಿ
ಓರ್ವ ಆ ಭಾಗದ ಓರ್ವ ಸಾಮಾನ್ಯ ಪ್ರಜೆ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಕಾಂಗ್ರೆಸ್ನ ಕಾರ್ಯಕರ್ತರು ಹೋಗಿ ಆತನಿಗೆ ಮೈ ಕೈಗೆ ಕೈ ಹಾಕ್ತಾರೆ. ತಾವೇನು ಹೇಳ್ತಾರೆ ಕುರಿತಾಗಿ? ನೋಡಿ, ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜಾಪ್ರಭುತ್ವ ನಾವು ನಡೀತಾ ಇದ್ದೀವಿ. ಒಬ್ಬ ಜನಪ್ರತಿನಿಧಿ ಜನರಿಂದ ಆಯ್ಕೆ ಆಗುವುದು, ಒಂದು ರಾಜಕೀಯ ಪಕ್ಷ ಜನರ ಒಂದು ನಿರ್ದೇಶನದ ಮೇಲೆ ಇರಬೇಕಾಗ್ತದೆ. ಯಾವುದೇ ಒಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿಗೆ ಸಹಿತ, ಯಾವ ಒಬ್ಬ ಶಾಸಕ ಇರ್ಬೋದು, ಮಂತ್ರಿ ಇರ್ಬೋದು, ಅಥವಾ ಮುಖ್ಯಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಅವನನ್ನ ಕ್ವಶನ್ ಮಾಡುವಂತ ಹಕ್ಕು ಈ ಪ್ರಜಾಪ್ರಭುತ್ವದಲ್ಲಿ ಇದೆ. ಖಂಡಿತ. ಅವನು ಯಾರು, ಈಗ ನೀವು ಹೇಳಿದಂತ ವ್ಯಕ್ತಿ, ನೀವು ಯಾಕೆ ಮೂರ್ ನಾಲ್ಕು ನಾಲ್ಕು ಸರ್ತಿ ಶಿಲಾನ್ಯಾಸ ಮಾಡ್ತಿದ್ರಿ ಅಂತ ಕೇಳಿದಂತ, ಅವನ ಹಕ್ಕು ಮುಖ್ಯ. ಅದಕ್ಕೆ ಸಮಜಾಯಿಷಿಕೆಯಲ್ಲಿ ಉತ್ತರ ಕೊಡ್ಬೇಕಿತ್ತು. ನೋಡೋ, ಹೀಗಲ್ಲಪ್ಪ, ಈಗ ನಮ್ಗೆ ಫಂಡ್ ಸ್ಯಾಂಕ್ಷನ್ ಆಗಿದೆ, ಈಗ ನಮ್ಗೆ ಟೆಂಡರ್ ಆಗಿದೆ, ಹಾಗಾಗಿ ನಾವು ಕಾನೂನು ಪ್ರಕಾರ ಮಾಡ್ತಿದ್ದ ಒಂದೊಂದು ಒಳ್ಳೆ ಸಮಜಾಯಿಸಿ ಅವನಿಗೆ ಉತ್ತರ ಕೊಡ್ಬೇಕಾದಂತ ಒಬ್ಬ ಜನಪ್ರತಿನಿಧಿ ಆದಂತವನ ಜವಾಬ್ದಾರಿ. ಬಿಟ್ಟು ಅವನ ಮೇಲೆ ದಬ್ಬಾಳಿಕೆ ಮಾಡುದು, ಹಲ್ಲೆ ಮಾಡುವಂತದ್ದು ಖಂಡಿತವಾಗಿ ಇದು ಪ್ರಜಾಪ್ರಭುತ್ವ ವಿರೋಧಿ. ಇದು ಯಾರು ಒಪ್ಲಿಕ್ ಆಗುವಂತದ್ದಲ್ಲ, ಅದು ಕಾಂಗ್ರೆಸ್ ಮಾಡ್ಲಿ, ಬಿಜೆಪಿ ಮಾಡ್ಲಿ, ಯಾರು ಮಾಡಿದ್ರು ಒಪ್ಲಿಕ್ ಆಗುವಂತದ್ದಲ್ಲ. ನಾನು ಎರಡು ಬಾರಿ ಶಾಸಕರಾಗಿದ್ದೆ, ಇಂತಹ ಸಂದರ್ಭಗಳು ಹಲವಾರು ಬಾರಿ ಆಗ್ತದೆ. ಜನ ಕೆಲವೊಮ್ಮೆ ಅವರಿಗೆ ರಸ್ತೆ ಆಗದಿದ್ದಾಗ, ಅವರಿಗೆ ನೀರು ಸಿಕ್ಕಿದಾಗ ಆಕ್ರೋಶ ಆಗ್ತಾರೆ, ಒಬ್ಬ ಜನಪ್ರತಿನಿಧಿ ಮೇಲೆ ಮೈ ಮೇಲೆ ಬಂದಾಗ ಬರ್ತಾರೆ. ಅಂತ ಸಂದರ್ಭದಲ್ಲಿ ಜನಪ್ರತಿನಿಧಿ ಆದಂತವನು ಅವ್ರನ್ನ ಸಮಜಾಯಿಸಿ ಇದು ಹೀಗಲ್ಲ ಹೀಗಲ್ಲ ಅಂತ ಹೇಳಿ ಅವರಿಗೆ ತಿಳಿ ಹೇಳಬೇಕಾದಂತ ಜವಾಬ್ದಾರಿ ಅದು. ಖಂಡಿತ ಖಂಡಿತ. ರಘುಪತಿ ಭಟ್ರ ಅವರೇ, ತಾವು ಕೂಡ ಓರ್ವ ರಾಜಕಾರಣಿಯೇ, ಇದೇ ರೀತಿ ಶಾಸಕರಾಗಿ ಇದ್ದವರು. ಸೊ ಇವತ್ತು ಪ್ರತಿಯೊಂದು ರಂಗಕ್ಕೆ ಬರಬೇಕಾದ್ರೆ ಒಂದೊಂದು ರೀತಿಯಾಗಿರ್ತಕ್ಕಂಥ ತ್ಯಾಗಗಳನ್ನು ಮಾಡಬೇಕಿದೆ. ಸನ್ಯಾಸಿ ಆಗ್ಬೇಕಾದ್ರೆ ಲೈಂಗಿಕ ಜೀವನವನ್ನ ಆತ ಸಾಂಸಾರಿಕ ಜೀವನವನ್ನ ತ್ಯಾಗ ಮಾಡಬೇಕು. ಪೊಲೀಸನ ಅಥವಾ ಆರ್ಮಿ ಮ್ಯಾನ್ ಆಗಿದ್ರೆ ಆತ ತನ್ನ ಕುಟುಂಬದ ಮೋಹವನ್ನ ಆತ ತ್ಯಾಗ ಮಾಡಬೇಕು. ಅದೇ ರೀತಿಯಲ್ಲಿ ರಾಜಕಾರಣಿ ಆಗಿದ್ರೆ ಆತನ ಆಕ್ರೋಶವನ್ನು ಕೂಡ ಆತ ತ್ಯಾಗ ಮಾಡಬೇಕಾಗ್ತದೆ. ಇವತ್ತು ಜನರು ಬಂದು ಪ್ರಶ್ನೆ ಮಾಡಿದ್ರೆ ಪ್ರಶ್ನೆ ಮಾಡುವುದು ಅವರ ಹಕ್ಕು, ಉತ್ತರ ಕೊಡುವಂಥದ್ದು ಇತರ ಕರ್ತವ್ಯ, ಉತ್ತರ ಕೊಡುವ ಶೈಲಿಯಲ್ಲಿ ಆತ ಕೊಡಬೇಕಾಗ್ತದೆ. ಎಲ್ಲದಕ್ಕಿಂತ ಜಾಸ್ತಿ ಜಾಗೃತಿಯಲ್ಲಿ ಇರಬೇಕಾದಂತ ರಾಜಕಾರಣಿ. ಅದು ಜನಪ್ರತಿನಿಧಿ ಆದ್ಮೇಲೆ, ಜನರಿಂದ ಆಯ್ಕೆ ಆದ್ಮೇಲೆ ಅವನ ಟರ್ಮ್ ಮುಗಿಯೋವರೆಗೂ ಬಹಳ ಜಾಗೃತಿ ಆಗಿರ್ಬೇಕಾಗ್ತದೆ. ಇಂಥದ್ದು ನಾವು ಜನಪ್ರತಿನಿಧಿಗಳಾದಾಗ, ನಾನು ನಗರಸಭಾ ಸದಸ್ಯ ಆಗಿದ್ದೆ, ಶಾಸಕನಾಗಿದ್ದೆ, ಇಂತಹ ಸಂದರ್ಭದಲ್ಲಿ ತುಂಬಾ ಘಟನೆಗಳು ಬರ್ತದೆ. ಜನರ ತಪ್ಪು ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಸಫರ್ ಆಗಿತ್ತ. ನೋಡಿ, ಶಾಸಕರಿಗೆ ಈಗ ಈಗ ವಿನಯ್ ಕುಮಾರ್ ಸರ್ಕಿ ಅವರಿಗೆ ದೊಡ್ಡ ಕ್ಷೇತ್ರ ಇದೆ, ಅದೇ ಒಂದು ದೊಡ್ಡ ಸಮಸ್ಯೆ. ಅವರು ಅದನ್ನ ಇದು ಮಾಡಿ, ಆದ್ರೆ ಅಲ್ಲಿ ಹೋದಾಗ ಅವನಿಗೆ ಅದೇ ದೊಡ್ಡ ಸಮಸ್ಯೆ. ಅವನಿಗೆ ಮನೆ ಬರುವಂತ ರಸ್ತೆಗಳು ತುಂಬಾ ಸಮಯದಿಂದ ಸಮಸ್ಯೆಯಲ್ಲಿದೆ. ನೀವು ಖಾಲಿ ಇದು ಏನು ಶಿಲಾನ್ಯಾಸ ಮಾಡ್ತಾರೆ, ಅವ್ನಿಗೆ ಆಕ್ರೋಶ ಆಗ್ತದೆ, ತಪ್ಪಲ್ಲ ಅದು. ಜನಪ್ರತಿನಿಧಿ ಅವನ ಜವಾಬ್ದಾರಿ ಏನು ಅಂದ್ರೆ ಅವನನ್ನ ಚಂದದಲ್ಲಿ ಮಾತಾಡಿಸಿ, ಅವನನ್ನ ಅವನಿಗೆ ಉತ್ತರ ಕೊಟ್ಟು ಅವನನ್ನ ಸಮಾಧಾನ ಮಾಡಿ, ಅವನಿಗೆ ಬೆನ್ ಕೈ ಯಾಕೆ ಈಗಲ್ಲಪ್ಪ, ನೀವು ಬೇಜಾರು ಮಾಡ್ಬೇಡ, ನಮ್ಗೆ ಮಾಡ್ಬೇಕಾಗ್ತದೆ, ನಿಮ್ ಕೆಲಸ ಆದ್ರೆ ಸಹ ಇಲ್ಲ, ನಾನ್ ಜವಾಬ್ದಾರಿ. ಇಷ್ಟು ಸಮಾಧಾನ ಮಾಡಿ ಹೋಗ್ಬೇಕಾದಂತಹದ್ದು ಆ ಜನಪ್ರತಿನಿಧಿ ಜವಾಬ್ದಾರಿ. ಒಟ್ಟಿಗಿದ್ದಂತವ್ರು ಆಕ್ರೋಶ ಆದ್ರು ಜನಪ್ರತಿನಿಧಿ ಅವರು ಸಮಾಧಾನ ಮಾಡ್ಬೇಕಿತ್ತು. ಇಂತ ಘಟನೆ ನೀವು ನೋಡಿರ್ಬೋದು, ಆಚೆ ಮುಡುಗಿದ್ದರು ಅಭಯ ಚಂದ್ರವರು ಆದಂತಹದ್ದು ವಾಟ್ಸಪ್ ತುಂಬಾ ಬಂದಿದೆ. ಯಾರು ಇದೇ ಸೇಮ್ ಒಂದು ಮಹಿಳೆ ಆಕ್ರೋಶ ಆದಂತದ್ದು, ಶಾಲೆಯ ನಿರ್ಮಾಣವನ್ನ ಮಾಡ್ಲಿಕ್ಕೂ ಕೂಡ ಹಿಂಜರಿಯುವಂತ ರಾಜಕಾರಣಿಗಳಿದ್ದಾರೆ. ಅದಲ್ಲ ಅದಲ್ಲ, ನಿಮ್ಗೆ ಮುಡುಬಿದ್ದಿಲ್ಲ ಅಭಯ ಚಂದ್ರ ಮಾಡಿ ಮಹಿಳೆ ಮೇಲೆ. ಹಾಗೆ ಒಂದು ರಸ್ತೆಗೆ ಮಹಿಳೆ ನಮ್ಗೆ ನೀವು ಹೀಗೆ ಮಾಡ್ತೀನಿ ಹೇಳಿದಾಗ ಅವ್ರಿಗೂ ಇದೇ ಶಾಸಕರೇ ತುಂಬಾ ಮಾತಾಡ್ತಾರೆ. ನೋಡಿ, ಅದಲ್ಲ ನೋಡಿ, ಅವರೆಲ್ಲ ಏನ್ ಜನಪ್ರತಿನಿಧಿ ಆದಂತವ್ರು ತುಂಬಾ ತಾಳ್ಮೆಯನ್ನು ಇಟ್ಕೊಳ್ಬೇಕಾಗ್ತದೆ, ಇಲ್ದಿದ್ರೆ ಅವರ ಜನಪ್ರತಿನಿಧಿ ಆಗ್ಬಾರ್ದು. ಇದು ನೋಡಿ ಘಟನೆಗಳು ಏನು ಅಂತ ಹೇಳುವಂತ ನನಗೆ ವಾಸ್ತವಾಂಶ ಗೊತ್ತಿಲ್ಲ. ಆದ್ರೆ ಒಬ್ಬ ಯಾರೇ ಒಬ್ಬ ಸಾಮಾನ್ಯ ಒಬ್ಬ ಪ್ರಜೆ ಒಂದು ಆಕ್ಷೇಪ ವ್ಯಕ್ತಿದಾಗ ಅದಕ್ಕೆ ಸಮಜಾಯಿಷಿಕೆಯಿಂದ ಸಮಾಧಾನದಿಂದ ಉತ್ತರ ಕೊಡುವಂತದ್ದು ಜನಪ್ರತಿನಿಧಿ ಜವಾಬ್ದಾರಿ. ಆದ್ರೆ ಒಂದಂತೂ ಸತ್ಯ, ಒಂದಂತೂ ಸತ್ಯ ರಘುಪತಿ ಭಟ್ರ ಅವರೇ, ಕಡೆಯದಾಗಿ ಒಂದ್ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಿಜೆಪಿ ಅವ್ರು ಇನ್ನೂ ಕೂಡ ಧ್ವನಿ ಎತ್ತದಾಗಿ ಕಾಣಿಸ್ತಾ ಇಲ್ಲ, ಯಾಕೆ ಅನ್ನೋದು ಗೊತ್ತಿಲ್ಲ. ಓರ್ವ ಸಾರ್ವಜನಿಕನಿಗೆ ಈ ರೀತಿಯಾಗಿ ತಳಿಸಲಾಗಿದೆ, ಕಾಪು ಭಾಗದ, ಬಹುಶಃ ತಾವು ಉಡುಪಿ ಭಾಗ, ಆದ್ರೆ ಕಾಪು ಭಾಗದ ಬಿಜೆಪಿಯ ಮುಖಂಡರು ಧ್ವನಿ ಎತ್ತುವುದು ಬಹಳ ಕಡಿಮೆ ಆಗಿದೆ ಅನಿಸ್ತಾ ಇಲ್ವಾ? ಎತ್ತಾರೆ, ಕಾಪುವಲ್ಲಿ ಉಡುಪಿಗಿಂತ ಜಾಸ್ತಿ ಪ್ರಬಲವಾಗಿ ಎತ್ತಾ ಇದ್ದಾರೆ. ಈಗ ಇದಕ್ಕೂ ಎತ್ತಬಹುದು, ನನಗೆ ಗೊತ್ತಿಲ್ಲ. ಈಗ ನೀವು ಮಾಧ್ಯಮದವರು ನೋಡಿ, ಯಾವಾಗ್ಲೂ ಹೇಳೋದು ಅಂದ್ರೆ ಒಂದು ಸಾರ್ವಜನಿಕವಾದ ಚರ್ಚೆ ಆದ್ಮೇಲೆ ರಾಜಕೀಯ ಪಕ್ಷಗಳು ಕೆಲವೊಮ್ಮೆ ಧ್ವನಿ ಎತ್ತುವಂತದ್ದು. ಆದ್ರೆ ರಾಜಕೀಯ ಪಕ್ಷವಾಗಿ ಇದನ್ನ ಫಸ್ಟ್ ಆಗಿ ಮಾಡ್ಬೇಕಿತ್ತು. ನಾನು ಒಪ್ತೇನೆ ಅದನ್ನು, ಮಾಧ್ಯಮದವರು ಎಷ್ಟು ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೇವೆ ಅಷ್ಟೇ ಇಂಪಾರ್ಟೆನ್ಸ್ ಅಂತ ವಿರೋಧ ಪಕ್ಷದವ್ರು ಮಾಡ್ಬೇಕು. ನಾವು ಬಿಜೆಪಿ ಅವ್ರು ಮಾಡ್ತಿದ್ರೆ ನಮ್ ತಪ್ಪೆ, ಯಾಕಂದ್ರೆ ವಿರೋಧ ಪಕ್ಷಕ್ಕೆ ಅದರದ್ದಾದ ಜವಾಬ್ದಾರಿ. ಅಂತ ಒಬ್ಬ ಸಾಮಾನ್ಯ ಪ್ರಜೆಗೆ ಅನ್ಯಾಯ ಆದಾಗ ವಿರೋಧ ಪಕ್ಷವಾಗಿ ನಾವು ಎತ್ತಿಕೊಳ್ಳೋದು ನಮ್ ಜವಾಬ್ದಾರಿ. ಅದೇನೋ ಗಮನಕ್ಕಿಲ್ಲದೆ ಮಾಹಿತಿ ಇಲ್ಲದೆ ಆಗಿರ್ಬೋದು, ಆದ್ರೆ ಖಂಡಿತವಾಗಿ ಬಿಜೆಪಿ ಬಗ್ಗೆ
ಒಟ್ಟಾರೆಯಾಗಿ ತಮ್ಮ ಪ್ರಕಾರ ಇವತ್ತು ಅವರು ರಾಜಕಾರಣಿ ಆಗಿರುವಂತವನು ತಾಳ್ಮೆಯಿಂದ ಜನರ ಕೂಗುಗಳನ್ನು ಕೇಳಿಸಿಕೊಳ್ಬೇಕು ಅನ್ನುವಂಥದ್ದು. ನೇರ ಸಂಪರ್ಕಕ್ಕೆ ಬಂದಕ್ಕಾಗಿ ತಮಗೆ ಧನ್ಯವಾದಗಳು ಭಟ್ರೆ. ಬಹುಶಃ ಅವರು ಇದೇ ವಿಚಾರವನ್ನ ಹೇಳಿ ಖಂಡಿತ ಅವರು ನೋಡಿ ಅವ್ರು ಹೇಳಿದ್ರು ನಾನು ಎರಡು ಬಾರಿ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಅವರಲ್ಲೂ ಸಹ ಹಲವಾರು ಸಮಸ್ಯೆ ಬಂದಿದೆ. ಯಾಕೆ ಹೇಳಿದರೆ ಅವರ ರಸ್ತೆ ಯಾವುದು ಬನ್ನಂಜೆ ಗುಂಡಿಬೈಲು ಆ ರಸ್ತೆಯನ್ನು ಮಾಡುವಾಗ ಅವರಿಗೆ ತುಂಬ ತೊಂದರೆ ಬಂದಿದೆ. ಆ ರಸ್ತೆ ಮಾಡುವಾಗ ವಿ ಎಸ್ ಆಚಾರ್ಯ ಇದ್ದು ಅಲ್ಲಿ ಆ ಅವರೇ ಅದರ ಮುತುವರ್ಜಿಯನ್ನು ವಹಿಸಿ ಆ ಕೆಲಸ ಕಾರ್ಯಗಳನ್ನೆಲ್ಲ ಇವರೇ ಅದನ್ನೆಲ್ಲ ನೋಡಿಕೊಂಡು. ಯಾಕೆ ಹೇಳಿದರೆ ವಿ ಎಸ್ ಆಚಾರ್ಯರು ರಾಜ್ಯ ಮಟ್ಟದಲ್ಲಿ ಇರುವಾಗ ಅಲ್ಲಿಯ ಕೆಲವು ಆ ರಸ್ತೆ ಅಗಲವಾಗುವಾಗ ಇರುವಂಥ ಅನೇಕ ತೊಂದರೆಗಳನ್ನೆಲ್ಲ ಅವರು ಅನುಭವಿಸಿದ್ದಾರೆ, ಅದು ಗೊತ್ತುಂಟು. ಮತ್ತು ಆ ನೀರಿನ ಸಮಸ್ಯೆ, ಈಗ ಅವರು ಹೇಳಿದರು ನೀರಿನ ಸಮಸ್ಯೆ ಸಹ ಇತ್ತು ಅದರಲ್ಲಿ 2012 ಬರುವಾಗ ಸಹ ಹಾಗೆ. ಈಗ ಸಹ ನೋಡಿ ಅವ್ರು ಹೇಳಿದರು ಆಕ್ರೋಶ ಯಾವಾಗ ಆಗ್ತಾರೆ ಹೇಳಿದ್ರು, ಈಗ ಜನರು ಮೊನ್ನೆ ನೀರು ಇರಲಿಲ್ಲ, ಆಗ ಪ್ರತಿಯೊಬ್ಬರು ಮನೆಯಲ್ಲಿ ಬೈತಿದ್ರು ಯಾರು ನೀರು ತಂದಿದ್ದಾನೆ, ಅವ ಹೇಗೆ ತಂದಿದ್ದಾನೆ ಅಂತ ಹೇಳುವುದು ಇವರ ಇದರಲ್ಲಿ ಸ್ಪಷ್ಟ ಚಿತ್ರಣ ಇಲ್ಲ. ಬಂದವರೇ ನೀರಿಲ್ಲ ಎಂತ ಅವರಿಗೆಷ್ಟು ಜಾಸ್ತಿ ಕೊಟ್ಟು ನಮಗಿಷ್ಟು ಜಾಸ್ತಿ ಕಮ್ಮಿ ಕೊಟ್ಟಿದ್ದು, ಇದೇ ರೀತಿಯ ಆಕ್ರೋಶ ಖಂಡಿತ ಅವರು ಅದನ್ನು ಆಕ್ರೋಶವನ್ನು ಹೇಳುವುದು ಸಹಜ. ಆದರೆ ಅಲ್ಲಿ ಅದರಲ್ಲಿ ಸಹನೆ ಇರಬೇಕು. ಯಾರು ನೀರು ಕೊಡ್ತಾರೆ, ಯಾರು ಅಲ್ಲಿ ಫೋನ್ ಎತ್ತಾರೆ, ಅಟೆಂಡ್ ಮಾಡ್ತಾರೆ, ನಗರಸಭಾ ಅಧ್ಯಕ್ಷರಿರಲಿ ಸದಸ್ಯರಿರಲಿ ಆಯಾ ಲೋಕಲ್ ವಾರ್ಡಿಗೆ ಸಂಬಂಧಪಟ್ಟವರು ಅವರೆಲ್ಲ ಸಹನೆಯಿಂದ ಬರ್ ಇಲ್ಲ ಒಂದು 10 ನಿಮಿಷದಲ್ಲಿ ಕೊಡ್ತೇವೆ ನೋಡಿ ಅಲ್ಲಿ ಅಲ್ಲಿ ನೀರಿಲ್ಲ. ಇವತ್ತು ಮುಖ್ಯವಾಗ್ತದೆ. ಬಹುಶಃ ಇನ್ನು ಅನೇಕ ವಿಚಾರಗಳನ್ನು ನಿಮ್ಮೊಂದಿಗೆ ಚರ್ಚೆ ಮಾಡಲಿಕ್ಕಿದೆ. ವೀಕ್ಷಕರ ಒಟ್ಟಾರೆ ಆಗಿ ದಬ್ಬಾಳಿಕೆ ವಿಚಾರದ ಕುರಿತಾಗಿ ಚರ್ಚೆಯನ್ನು ಮುಂದುವರಿಸುತ್ತೇವೆ. ಇನ್ನು ಮುಂದೆ ನಿಮ್ಮ ಕರೆಗಳನ್ನು ಕೂಡ ನಾವು ಸ್ವೀಕರಿಸುತ್ತೇವೆ. ನಿಮ್ಮ ಅಭಿಪ್ರಾಯ ಕೂಡ ಬೇಕಾಗಿದೆ. ನೀವು ಮತ ಹಾಕಿದಂತಹ ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ನಿಮ್ಮ ಎದುರಿಗೆ ತೋರಿಸ್ತಾ ಇದ್ದೇವೆ. ನೀವು ಮತ ಹಾಕಿದ್ದಕ್ಕೆ ನೀವೇನು ಹೇಳ್ತೀರಾ ಅದನ್ನು ಕೂಡ ಕೇಳಲಿಕ್ಕೆ ನಾವು ಕಾತುರತೆಯಿಂದ ಕಾಯ್ತಾ ಇದ್ದೇವೆ. ಒಂದು ಪುಟ್ಟ ವಿರಾಮದ ಬಳಿಕ ಚರ್ಚೆ ಮುಂದುವರಿಯುತ್ತದೆ. ಕೈ ಕಿತಾಪತಿ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಗೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ರಾಜಕಾರಣಿಗಳು ಅಂತ ಆದ್ರೂ ಕೂಡ ಏನು ಬೇಕಾದ್ರೂ ಮಾಡಬಹುದು, ದಬ್ಬಾಳಿಕೆಯನ್ನು ಮಾಡಬಹುದು ಅಂತ ಏನು ನೆನೆಸ್ಕೊಂಡಿದ್ದಾರೆ. ಇದೆಲ್ಲದಕ್ಕೂ ಕೂಡ ಒಂದು ತಿಲಾಂಜಲಿಯನ್ನ ಇಡಬೇಕಾಗಿದೆ. 2018 ಎಲೆಕ್ಷನ್ ಇದೆ ಮಾನ್ಯ ಅಭಯ್ ಚಂದ್ರಶೇನ್ ರವರೇ ಮತ್ತು ಕಾಪುವಿನ ಪ್ರಭಾವಿ ಮುಖಂಡರೇ, 2018 ಎಲೆಕ್ಷನ್ ಇದೆ. ಮತ್ತೊಮ್ಮೆ ಸ್ಪಷ್ಟಪಡಿಸ್ತೇನೆ, 2018 ಎಲೆಕ್ಷನ್ ಇದೆ, ನಿಮಗೆ ಉತ್ತರಗಳು ಕೂಡ ಸಿಗ್ತವೆ. ಈ ರೀತಿಯಾಗಿರ್ತಕ್ಕಂಥ ದಬ್ಬಾಳಿಕೆಯನ್ನು ಅವರು ಪ್ರಶ್ನೆ ಮಾಡಿದಂಥ ಪ್ರಜೆಯ ಮೇಲೆ ಕೇಳಿದರೆ ನಿಜಕ್ಕೂ ಕೂಡ ಇದು ಕೈ ಕಿತಾಪತಿ ಅಲ್ಲದೆ ಬೇರೆ ಏನೂ ಅಲ್ಲ. ಬಹುಶಃ ಮತ್ತೊಮ್ಮೆ ಚರ್ಚೆಯನ್ನು ಮುಂದುವರಿಸಲಿಕ್ಕೆ ಯೋಗೀಶ್ ಶೆಟ್ಟರಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸರ್, ಇದನ್ನೆಲ್ಲ ನೋಡಿದಾಗ ಇವರು ಅಧಿಕಾರ ಸ್ವೀಕರಿಸುವುದೇ ಇದಕ್ಕೆಯಾ ಅಂತ, ಅಧಿಕಾರ ಸ್ವೀಕರಿಸಿದ್ದು ಏನು ಅನ್ನೋದಕ್ಕೆ ಇವರು ನೆನಪು ಹೋಗಿದೆ. ಜನರ ಸೇವೆಯನ್ನು ಮಾಡಬೇಕು ಅನ್ನುವ ವಿಚಾರವೇ ಇವತ್ತು ಕಾನ್ಸೆಪ್ಟ್ ಇವತ್ತು ನೆನಪೋದಾಗಿದೆ. ಖಂಡಿತ ಸೇವೆ ಮಾಡಲಿಲ್ಲ ಅಂತ ಹೇಳುವುದಿಲ್ಲ, ಆದರೆ ಈ ರೀತಿಯಾಗಿ ಪ್ರಶ್ನೆ ಮಾಡಿದಕ್ಕೆ ಆತನ ಕಾಲರ್ ಹಿಡಿಯುವಂಥದ್ದು ಅಥವಾ ಆತನನ್ನು ದೂಡುವಂಥದ್ದು ಬಹುಶಃ ಪಕ್ಕಾ ಪುಢಾರಿಗಳ ಅಥವಾ ಓರ್ವ ರೌಡಿಗಳ ಕದರ್ ಇವರಲ್ಲಿದೆ. ಅಲ್ಲ, ಇದನ್ನೇ ಈಗ ನಿಮ್ಮ ಮಾಧ್ಯಮದಲ್ಲಿ ನಾನು ನೋಡಿದೆ. ಈಗ ನೀವೇನು ಸಂಜೆ ಹೊತ್ತಲ್ಲಿ ಏನು ಆಗಿದೆ ಅಂತ ಹೇಳಿದಿರಿ, ಯಾವ ರೀತಿಯಲ್ಲಿ ಆ ಕಾರ್ಯಕರ್ತರು ವರ್ತಿಸೋದು ನೋಡಿದರೆ ಬಹುಶಃ ಇನ್ನು ಜನರು ಮನೆ ಬಾಗಿಲಿಗೆ ನೀವು ಏನು ಭಿಕ್ಷೆ ಬೇಡಿ ಓಟಿಗೆ ಬರ್ತೀರಿ ಆಗ ಇದನ್ನೇ ಉತ್ತರ ಕೊಡ್ತಾರೆ ನಿಮಗೆ ಖಂಡಿತ. ಯಾಕೆ ಹೇಳಿದ್ರೆ ನೀವು ಯಾವ ರೀತಿಯಲ್ಲಿ ಅವರಿಗೆ ಕತ್ತಾಕಿ ತಳ್ಳಿದ್ರು ಇದೇ ಜನರು ಇದೇ ರೀತಿ ನಿಮ್ಮನ್ನು ಓಟು ಕೇಳುವಾಗ ಕತ್ತಾಕಿ ಹೊರಗೆ ದೂಡ್ತಾರೆ ಖಂಡಿತ. ಇದನ್ನು ಯಾಕೆ ಹೇಳಿದ್ರೆ ನಿರಂತರವಾಗಿ ಮಾಧ್ಯಮದಲ್ಲಿ ನೀವು ಉದ್ಯಾವರ ಪಂಚಾಯತಿದ್ದು ತೋರಿಸಿದ ಕೂಡಲೇ ಹೇಗೆ ಉದ್ಯಾವರದ ಜನರು ಒಟ್ಟಾದ್ರು ಕರೆಂಟ್ ತೆಗೆದ್ರು ಇನ್ನಿತರ ಎಲ್ಲ ಕಿತಾಪತಿಗಳು ನಿಮಗೂ ಮಾಡಿದ್ರು, ಕೈ ಕಿತಾಪತಿ ನಿಮಗೂ ಆಗಿದೆ. ಇದೇ ಮೂರು ಬಾರಿ ಡಿಬೇಟ್ ಮಾಡುವಾಗ ಪ್ರತಿ ಬಾರಿ ಶುರುವಾದ ಕೂಡಲೇ ಉದ್ಯಾವರದಲ್ಲಿ ಕರೆಂಟ್ ತೆಗಿತಾ ಇದ್ರು, ಕರೆಂಟ್ ಹೋಗಿದೆ, ನಾನು ಮಾತಾಡಬೇಕು ನನಗೂ ಸಿಗಲಿಲ್ಲ ಲೈನ್. ಹಾಗಾದರೆ ಈ ರೀತಿ ಮಾಡಿದರೆ ಇದನ್ನೇ ಉತ್ತರ ನೋಡಿ, ನಾಳೆ ನಿಮ್ಮ ಇದೇ ಕಾರ್ಯಕರ್ತರಿಗೆ ಕೈ ಹಾಕಿ ತಳ್ಳದಿದ್ದರೆ ನೋಡಿ, ಇದೇ ಕಾರ್ಯಕರ್ತರಿಗೆ ನಮ್ಮ ಜನರು ಯಾರು ಓಟ್ ಹಾಕಿದ್ದಾರೆ ಅವರು ಖಂಡಿತ ಇವರಿಗೆ ಕೈ ಹಾಕಿ ತಳ್ತಾರೆ. ಒಳ ಬರಲಿಕ್ಕೆ ಬಿಡಲಿಕ್ಕೆ ಇಲ್ಲ ಮನೆ ಬಾಗಿಲಿಗೆ, ಬಹುಶಃ ನಾಯಿಯನ್ನು ಮತ್ತೊಬ್ಬರನ್ನು ಇನ್ನು ಬಿಡ್ತಾರೆ, ಸಿಂಹವನ್ನು ಸಾಕ್ಬೋದು ಈ ರೀತಿ ಮಾಡಿದೆ. ನಿಜಕ್ಕೂ ಕೂಡ ಇವರನ್ನ ದೂರ ಇಡಬೇಕಾದ್ರೆ ಅದೊಂದೇ ಮಾರ್ಗ ಇನ್ನು ಜನರಿಗೆ ಕಾಣಿಸುತ್ತದೆ. ಓರ್ವ ನಮ್ಮೊಂದು ನೇರ ಸಂಪರ್ಕದಲ್ಲಿದ್ದಾರೆ, ತಮ್ಮ ಹೆಸರು ಮತ್ತು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ವಿನಾಯಕ ಕಾಮತ್ ಬೆಂಗಳೂರಿಂದ ಮಾತಾಡ್ತಿದ್ದೇನೆ. ಹೇಳಿ ಹೇಳಿ ವಿನಾಯಕ ಕಾಮತ್ ಅವರೇ. ಇದು ನಾನು ಪ್ರಥಮವಾಗಿ ವಿನಯ ಕುಮಾರ್ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸಲಿಕ್ಕೆ ಅನಿಸಿಕೆ ಪಟ್ಟಿದ್ದೇನೆ. ಹೇಳಿ ಹೇಳಿ ವಿನಯ ಕುಮಾರ್ ಸರ್ಕಾರಕ್ಕೆ ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಇದ್ದೇನೆ. ನಾನು ಧನ್ಯವಾದವನ್ನ ಅವರಲ್ಲಿ ಮಾತಾಡಿ ಹೇಳಿರು, ಯಾಕಂತ ಹೇಳಿದ್ರೆ ನಿಮ್ಮ ಮೊದಲಿನ ಶಾಸಕರು 10 ವರ್ಷದಲ್ಲಿ ಮಾಡದ ಕೆಲಸವನ್ನು ನಾನು ಈಗ ಮಾಡಿ ತೋರಿಸಿದ್ದೇನೆ. 10 ವರ್ಷದಿಂದ ನಿಮ್ಮ ಶಾಸಕರು ಏನ್ ಮಾಡ್ತಿದ್ರು ಅಂತ ಹೇಳಿಕೊಂಡು ಒಂದು ಮಾತನ್ನು ಕೇಳಿದ್ದಾರೆ ಅವರು. ಆಮೇಲೆ ಅವ್ರು ಆ ಮಾತಾಡಿದ್ರೆ ಈಗ ಇಲ್ಲಿ ನಡೆದಂತಹ ಘಟನೆ ಅವ್ರು ಮಾಡಿದ್ದಾರೆ ಅಂತ ಕೇಳಿದ್ದಾರೆ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅವರೊಂದು ಮಾತು ಹೇಳ್ಬೋದಿತ್ತು ಅವರ ಕೈಗಾರಿಕೆಗೆ ಗಲಾಟೆ ಮಾಡಿದ್ರೆ ಸಮಾಧಾನ ಇದೆ.
ಮಾಡ್ತೀರಿ ಈಗ ಅಂತ ಬಹುಶಃ ಲಿಂಕ್ ಆಗ್ತದೆ. ಅಲ್ಲ ನಿಜಕ್ಕೂ ಇವತ್ತು ಯಾವ ವ್ಯಕ್ತಿ ತಡಿಬೇಕಾಗಿತ್ತು ಆ ವ್ಯಕ್ತಿ ತಡಿದೇ ಇದ್ರೆ ಕಾರ್ಯಕರ್ತರಿಗೆ ಖಂಡಿತವಾಗಿ ಕೂಡ ಆಕ್ರೋಶ ಇನ್ನೂ ಹೆಚ್ಚಾಗ್ತದೆ. ಕೆಸ್ ಅದ್ರ ಜೊತೆಯಲ್ಲೇ ವಿನಾಯಕ್ ಕುಮಾರ್ ಸೊರಕೇರ್ ಅವರು ಕೂಡ ಕೆಲವು ಮಾತಿನ ಚಕಮಕಿಯನ್ನು ಮಾಡಿದ್ದಾರೆ. ಇಲ್ಲ ಕಡಿತಗೊಳ್ತು ಅಂತ ಕಾಣಿಸ್ತದೆ. ಸೊ ಅವ್ರು ಹೇಳುವಂತದ್ದು ಹೌದು, ಅವ್ರು ಹೇಳಿದಂತ ಮಾತು ಸತ್ಯ. 10 ವರ್ಷದಲ್ಲಿ ನಿಮ್ಮ ಶಾಸಕರು ಮಾಡಿದ್ದನ್ನ ನಾವು ಮಾಡಿದ್ದೇವೆ, ಮಾಡಿ ತೋರಿಸ್ತೇವೆ ಅಂತ ಹೇಳಿದ್ರು, ಅದೇ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅವರ ಮಾತು. ಹೌದು, ಯಾಕೆ ಹೇಳಿದ್ರೆ ಒಂದೇ ಕಾಮಗಾರಿಯನ್ನು 4 ಬಾರಿ ಮಾಡಿದ್ದಾರೆ, ಅದನ್ನೇ ಪ್ರಶ್ನೆ ಮಾಡಿದ್ದವರು. ಈಗ ಮಾಡುವುದಾದ್ರೆ ಒಂದೇ ಮೊದಲ ನಿಮ್ಮ ಯಾವುದು ಆ ಶಿಲಾನ್ಯಾಸ ಇತ್ತು ಆಗಲೇ ಕಾಮಗಾರಿ ಮಾಡ್ಬೋದಿತ್ತಲ್ಲ, 4ನೇ ಬಾರಿ ಮಾಡಿ ಆ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಪುನಃ ಮಾಡುವಂಥ ಅಗತ್ಯಗಳು ಉಂಟಾ? ಒಂದೇ ಮಾಡುವಾಗ ನಿಮ್ಮ ಮೊದಲ ಶಿಲಾನ್ಯಾಸ ಕಾರ್ಯಕ್ರಮದಲ್ಲೇ ಮಾಡಿ ಮುಗಿಸ್ಬೋದಿತ್ತು, ಯಾವ ನಿಮ್ಮ ಹೆಡ್ಡಲ್ಲಿ ಬಂದಿದೆ ಆ ಹೆಡ್ಡಲ್ಲೇ ಕೆಲಸ ಮುಗಿಸ್ಬೋದಿತ್ತು. ಅಲ್ಲ ಅಲ್ಲ, ನಿಜಕ್ಕೂ ಆಶ್ಚರ್ಯ, ಇವರು ಏನ್ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಒಂದೊಮ್ಮೆ ಈ ಎಲೆಕ್ಷನ್ ಅಲ್ಲಿ ಮತವನ್ನು ಹಾಕ್ತಾ ಇದ್ರೆ ಇನ್ನು 5 ವರ್ಷ ಏನ್ ಮಾಡ್ತಾರೆ ಇವರು? ಮತ್ತೆ ಇದೇ ಕಾಲು ಹಿಡಬೇಕಾಗ್ತದೆ, ಸ್ವಾಮಿ ಯಾಕೆ ವೋಟ್ ಹಾಕ್ಲಿಲ್ಲ, ನೆಕ್ಸ್ಟ್ ಬಾರಿ ಯಾರು ವೋಟ್ ಹಾಕಿ ಅಂತ ಹೇಳಿ ಆಗ ಇದೇ ರೀತಿಯಾಗಿ ಉತ್ತರ ಕೊಡ್ಬೋದು ತಾವು ಹೇಳ್ದಾಗೆ. ಇದ್ರ ಜೊತೆಯಲ್ಲೇ ನಮ್ಮ ಅಭಯ್ ಚಂದ್ರ ಜೈನ್ರು ಅವರು ಇದ್ದಾರೆ, ಅವರು ಕೂಡ ಇದೇ ರೀತಿಯಾಗಿ ಉತ್ತರವನ್ನು ನೀಡುವಂಥದ್ದು. ಕೈ ಕಿತಾಪತಿ ಅವರದ್ದು ಹೇಗಿದೆ ಅದನ್ನೊಮ್ಮೆ ನೋಡ್ಕೊಂಡು ಬರೋಣ. ಮಲ್ಪನೆ ಬಹುಶಃ ಈಗ ಆಗಿರ್ತಕ್ಕಂಥ ಕಾಪೋಲಿ ಆದವರು ಇದನ್ನೇ ಮಾರ್ಗದರ್ಶನವಾಗಿ ತೆಗೆದುಕೊಂಡ್ರೆ ಹೇಗೆ? ಅಲ್ಲಿ ಹೇಳಿದಂಥದ್ದು ಅಷ್ಟೇ, ನಾವು ಮಾಡುವುದಿಲ್ಲ ಅಂತೇಳಿ, ಇವರು ಹೇಳಿದ್ದು ನೀವೇ ಮಾಡಿ ಅಂತೇಳಿ, ಇಷ್ಟೇ ವ್ಯತ್ಯಾಸ. ಅಲ್ಲ, ಇದು ಒಂದಾದ ಕೂಡಲೇ ಮತ್ತೊಂದು ಇವರಿಗೆ ಅದು ಹುರುಪು ಬರ್ತದೆ ಯಾವ ರೀತಿ ಅಂತೇಳಿ. ಈಗ ನೀವು ನೋಡಿ, ನಾನು ಮಾಡೋದೇ ಇಲ್ಲ, ಅವ್ರು ಹೇಳಿದ ಮಲ್ಪು ಜರ ಅವು ನೆಕ್ಸ್ಟ್ ಇಲೆಕ್ಷನ್ಗೆ ಎಂಕಲ್ ತೂಪ. ಯಾಕೆ ಹೇಳಿದ್ರೆ ಇವರು ಈಗ ನೀವು ಹೇಳಿದಾಗ 1 ವರ್ಷವೂ ಇಲ್ಲ, ಯಾಕಂದರೆ 6 ತಿಂಗಳು ಮೊದಲೇ ಎಲೆಕ್ಷನ್ ಪ್ರೊಸೀಜರ್ ಸ್ಟಾರ್ಟ್ ಆಗ್ತದೆ, ಆಗ ಇವರದ್ದು ಸದಸ್ಯತ್ವ ಮೆಲ್ಲ ಹಿಂದೆ ಬರ್ತಾ ಹೋಗ್ತದೆ, ಆಗ ಇವರು ಯಾವ ರೀತಿ ಜನರನ್ನು ಒಲಿಸ್ತಾರೆ ನೋಡಬೇಕು. ಈಗ ನಾನು ಮಾಡೋದಿಲ್ಲ, ಮತ್ತೆ ಮಾಧ್ಯಮದವರು ಆ ವಿಡಿಯೋವನ್ನು ಫೋಟೋವನ್ನು ದೂಡಿದ್ದು ಒಬ್ಬರು ಕಾರ್ಯಕರ್ತರು, ಅದನ್ನು ಈಗ ನಿಮ್ಮ ಇದರಲ್ಲಿ ನೋಡಿದೆ ನಾನು. ಅದೆಲ್ಲ ಅಲ್ಲ, ಸಭ್ಯ ವರ್ತನೆ ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳಿದ್ರೆ ಸರಿಯಾಗಿ ಒಂದು ಗೈಡೆನ್ಸ್ ಕೊಡಬೇಕು ಆ ಜನರಿಗೆ, ಯಾಕೆ ಆಗಲಿಲ್ಲ, ಯಾವುದಕ್ಕೋಸ್ಕರ ಆಗ್ತದೆ. ಇವತ್ತು ಈತನ ನಡುವೆ ಇನ್ನೊಂದು ವಿಪರ್ಯಾಸದ ಸಂಗತಿ, ಯೋಗೀಶ್ ಶೆಟ್ಟರ್ ಅವರೇ, ಇದನ್ನು ಎತ್ತಿ ಹಿಡಿಯುವಂಥವ್ರು ಯಾರು? ಕೇವಲ ಮಾಧ್ಯಮ ಮಾತ್ರ ಸಾಕಾಗುವುದಿಲ್ಲ, ಅಲ್ಲಿನ ವಿರೋಧ ಪಕ್ಷದವರು ಸದಾ ಕಾಲ ಬ್ಯುಸಿ ಇರ್ತಾರೆ, ಆ ಬ್ಯುಸಿ ಸ್ಕೆಡ್ಯೂಲಲ್ಲಿ ಅವರಿಗೆ ಮಾಧ್ಯಮಕ್ಕೆ ಬರೋದು ಕಷ್ಟ ಆಗ್ತದೆ. ಅಂಥದ್ರಲ್ಲಿ ಇಂಥದ್ದಕ್ಕೆ ಅವರು ಉತ್ತರ ಕೊಡುವುದು ಬಹುಶಃ ಅದು ಕೂಡ ಕನಸು ಕಂಡಂತಿದೆ. ಇದಕ್ಕೆ ಉತ್ತರ ಕೊಡ್ತಾರೋ ಇಲ್ವೋ ಅನ್ನುವಂಥ ಒಂದು ಜಿಜ್ಞಾಸೆ ಕೂಡ ನಮ್ಮಲ್ಲಿ. ಈಗ ಮಳೆಗಾಲದ ಅಧಿವೇಶನ ಪ್ರಾರಂಭ ಆಗಿದೆ, ಇಲ್ಲಿ ಯಾರು ವಿರೋಧ ಪಕ್ಷದವರು ಇದ್ದಾರೆ ಅವರು ಅದನ್ನು ಅವರು ಅಲ್ಲಿಯ ಸ್ಥಳೀಯ ಅವರ ಯಾರಲ್ಲಿ ಇದ್ದಾರೆ ನಮ್ಮ ವಿರೋಧ ಪಕ್ಷ ನಾಯಕರು ಅವ್ರಿಗೆ ಹೇಳ್ಬೋದಲ್ಲ, ಅವ್ರಿಗೆ ಹೇಳಿ ಈ ರೀತಿ ಆಗಿದೆ, ಹಿಂದೆ ಒಂದು ಅಭಯ್ ಚಂದ್ರ ಅವರ ಕೇಸ್ ಆಗಿದೆ, ಕಾಪುವಲ್ಲಿ ಈ ರೀತಿ ಆಗಿದೆ, ಇದನ್ನು ನೀವು ನಮ್ಮ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡ್ಬೋದಲ್ಲ, ಈ ರೀತಿ ಮಾಡ್ತಾ ಇದ್ದಾರೆ ಸಭಾಪತಿಗೆ ತಿಳಿಸ್ಬೋದಲ್ಲ. ಜನರಲ್ಲಿ ಮುಂದಿನ ಎಲೆಕ್ಷನ್ ಕುರಿತಾಗಿ ತಯಾರಿಗೆ ಟೈಮ್ ಸಾಕಾಗುವುದಿಲ್ಲ, ಮಳೆಗಾಲ ಬೇರೆ, ಮಳೆಯಲ್ಲಿ ನೆನ್ಕೊಂಡು ಪ್ರತಿಭಟನೆ ಮಾಡಬೇಕು ಅದಕ್ಕೆಲ್ಲ ತಯಾರಿಲ್ಲ ಅವರು. ವಿರೋಧ ಪಕ್ಷದವರಿಗೆ ಮಲಗಿಕೊಂಡಿದ್ದಾರೆ ಕಾಣ್ತದೆ. ಯಾಕೆ ಹೇಳಿದ್ರೆ ಅವರು ನಿಜವಾಗಿ ಈಗ ಅವರು ಹೇಳಿದ್ರು ನಮ್ಮ ರಘುಪತಿ ಭಟ್ರು, ಅಂದರೆ ನನಗೆ ಗೊತ್ತಾದದ್ದೇ ಈಗ ನಿಮ್ಮದಲ್ಲಿ ಇನ್ನೂ ಸ್ವಲ್ಪ ಆ TRP ಏರಿದ ಮೇಲೆ ನಾವು ಮಾಡ್ತೇವೆ ಆ ರೀತಿಯಲ್ಲಿ ಇರ್ಬೋದು ಅವರದ್ದು. ಬಹುಶಃ ನೀವು ಅದಕ್ಕೆ ಒಂದು ಒಳ್ಳೆ ಹುಮ್ಮಸ್ಸು ಕೊಟ್ಟರೆ ಕಡೆಗೆ ಬೇರೆ ಯಾರದಾದ್ರ ಮೇಲೆ ಅದಕ್ಕೆ ಹಾಕಿ ನಿಮ್ಮನ್ನು ಅಪರಾಧಿಗಳನ್ನಾಗಿ ಮಾಡುದು ಇಂಥದ್ದೆಲ್ಲವೂ ಕಡೆಗೆ ನಿಲ್ಲುವುದು ಅಂತ ಹೇಳಿದ್ರೆ ಯಾರು ಪ್ರಶ್ನೆ ಮಾಡ್ತಾರೆ ಅಥವಾ ಯಾರು ತೋರಿಸ್ತಾರೆ ಅವರ ಮೇಲೆ ಅಪರಾಧಿ ಸ್ಥಾನದಲ್ಲಿ ಅವರನ್ನೇ ನಿಲ್ಲಿಸ್ತಾರೆ, ಇದೆಲ್ಲ ಸರಿಯಲ್ಲ ನಿಜವಾಗಿ ಸರ್. ಎಸ್, ಈತ ನಡುವೆ ಇನ್ನೊಬ್ಬರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ, ತಮ್ಮ ಹೆಸರು ಮತ್ತು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಎಸ್, ಕುಲ್ಯಾಡಿ ಸುರೇಶ್ ನಾಯ್ಕರ್ ಅವರು ಕಾಪುವಿನ BJP ಮುಖಂಡರು.
ಹೇಳಿ, ಈ ಕುರಿತಾಗಿ ತಾವೇನು ಹೇಳ್ತೀರಾ? ನಮಸ್ಕಾರ. ನಮಸ್ತೆ. ಬಹುಶಃ ಸೊರಕೆ ಅವರು ಮತ್ತು ಅವರ ಟೀಮ್ ಏನು ಕಾಂಗ್ರೆಸ್ನವರ ಸಂಸ್ಕೃತಿ ಇದೆ ಇದನ್ನ ಜನರಿಗೆ ತೋರಿಸುವಲ್ಲಿ ಇವತ್ತು ಸಫಲರಾಗಿದ್ದಾರೆ. ಒಬ್ಬ ಜನಪ್ರತಿನಿಧಿ ಇದ್ದು ಆ ಪಕ್ಷದ ಕಾರ್ಯಕರ್ತರು ಸಾಮಾನ್ಯ ಜನಸಾಮಾನ್ಯರ ಮೇಲೆ ಕೈ ಮಾಡ್ತಾರಂತಾದ್ರೆ, ಮೂಡುಬಿದ್ರೆಯಲ್ಲಿ ನಡೆದಿದೆ, ಈಗ ಕಾಪುವಲ್ಲಿ ಪುನರಾವರ್ತನೆಗೊಂಡಿದೆ ವಿಷಯ. ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ನ ದಬ್ಬಾಳಿಕೆ ಎಷ್ಟಿದೆ, ಕಾಂಗ್ರೆಸ್ ಸಾಮಾನ್ಯ ಜನಸಾಮಾನ್ಯರನ್ನ ಯಾವ ರೀತಿಯಲ್ಲಿ ನಡೆಸ್ಕೊಳ್ತಾ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ. ನಾವು ಇದನ್ನ ಇವತ್ತು ಬಿತ್ತರಿಸಿ ಬಹುಶಃ ಕಾಂಗ್ರೆಸ್ನ ಒಂದು ಪರಿಸ್ಥಿತಿ ಇವತ್ತು ಅನಾವರಣ ಆಗಿದೆ. ಎಸ್, ಕಾಂಗ್ರೆಸ್ನ ಪರಿಸ್ಥಿತಿ ಅನಾವರಣ ಆಗಿದೆ. ಇತ್ತ ನಡುವೆ ಕುಲ್ಯಾಡಿ ಸುರೇಶ್ ಅವರಲ್ಲಿ, ಸರ್ ಬಹುಶಃ ಬಿಜೆಪಿ ಅವರ ವಿಫಲತೆಯು ಇದಕ್ಕೆ ಕಾರಣವಾ ಅಂತ. ಇಲ್ಲ ಇಲ್ಲ ನೋಡಿ, ಸುಸ್ಲೋನ್ನ ವಿಚಾರ ಆಯ್ತು, ಕಾಪುವಿನ ಬಿಜೆಪಿ ಎಲ್ಲಿತ್ತು ಅಂತ ಗೊತ್ತಿಲ್ಲ. ಸುಸ್ಲೋನ್ನ ವಿಚಾರ ಆದಾಗ ಸುಸ್ಲೋನ್ ಅಲ್ಲಿ 750 ಕಾರ್ಮಿಕರನ್ನ ಕೆಲಸದಿಂದ ತೆಗೆದಾಗ ಬಿಜೆಪಿಯ ಮುಖಂಡರು ಎಲ್ಲಿದ್ರು ಅಂತ ಕಾಣಿಸ್ಲಿಲ್ಲ. ಇಲ್ಲ ಇಲ್ಲ, ಸುಸ್ಲೋನ್ನ ವಿಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ಮಂಡಲದ ಅಧ್ಯಕ್ಷರು, ಪದಾಧಿಕಾರಿಗಳು, ಮಾಜಿ ಶಾಸಕರು ಎಲ್ಲರೂ ಅಲ್ಲಿ ನಾವು ಹೋಗಿದ್ದೇವೆ, ನಾವು ಸ್ಪಂದನೆ ಮಾಡಿದ್ದೇವೆ. ಆದ್ರೆ ಏನಾಗಿದೆ ಅಂದ್ರೆ, ಒಬ್ಬ ಶಾಸಕ ಅಲ್ಲಿ ನಿಂತು ಕೆಲಸ ಮಾಡಿದಾಗ ಬೇರೆ ಕಾರ್ಯಕರ್ತರು ಅಥವಾ ಬೇರೆ ನಾಯಕರು ಇದ್ರೆ ಅದು ಅಷ್ಟು ಫೋಕಸ್ ಆಗುದಿಲ್ಲ. ಆದ್ರೆ ಈ ವಿಷಯ ಆಗಲ್ಲ. ಇದನ್ನ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಇದರಲ್ಲಿ ಖಂಡಿಸ್ತದೆ. ಮಾತ್ರವಲ್ಲ, ಇದರ ಬಗ್ಗೆ ಜನಾಭಿಪ್ರಾಯ ಮತ್ತು ಇದರ ಏನು ಇವರು ಸಾಮಾನ್ಯ ಒಬ್ಬ ನಾಗರಿಕರ ಮೇಲೆ ಮೈಕೈ ಮಾಡಿದ್ದನ್ನ ಭಾರತೀಯ ಜನತಾ ಪಾರ್ಟಿ ಇದನ್ನ ಕಾಪುವಲ್ಲಿ ಪ್ರತಿಭಟನೆ ಮೂಲಕ ಖಂಡಿಸ್ತದೆ. ಕೂಡಲೇ 2 ದಿನದೊಳಗೆ ನಾವು ಪ್ರತಿಭಟನೆಗೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ ಮತ್ತು ಇದನ್ನ ಗಂಭೀರವಾಗಿ ತಗೊಳ್ತೇವೆ. ಯಾಕಂದ್ರೆ ಒಬ್ಬ ಗೂಂಡಾ ಶಾಸಕ ನಿಮಗೆ ಇವತ್ತು ಮತ ಕೊಟ್ಟು ಕಾಪುವಿನ ಜನತೆ ಬಹುಶಃ ಇದನ್ನು ನೋಡಿ ಪಶ್ಚಾತ್ತಾಪ ಪಡ್ಬಹುದು. ಯಾಕಂದ್ರೆ ಒಬ್ಬ ಶಾಸಕ ಇದ್ದು ಕೂಡ ಆ ಶಾಸಕ ಅವರು ಕಾರ್ಯಕರ್ತರು, ಕಾಂಗ್ರೆಸ್ನ ಕಾರ್ಯಕರ್ತರು ಅದನ್ನ ಅವನ ಮೇಲೆ ದಬ್ಬಾಳಿಕೆ ಮಾಡುವಾಗ, ಅವನ ಮೇಲೆ ಕೈ ಮಾಡುವಾಗ ಶಾಸಕ ಸೊಂಟಕ್ಕೆ ಕೈ ಹಿಡಿದು ಅದನ್ನ ಬೆಂಬಲಿಸ್ತಾನಂತಾದ್ರೆ ಒಂದು ಶಾಸಕರ ಪರಿಸ್ಥಿತಿಯಲ್ಲಿ ಇರ್ಬೋದು, ಒಬ್ಬ ಮಾಜಿ ಸಚಿವರ ಪರಿಸ್ಥಿತಿಯಲ್ಲಿ ಇರ್ಬೋದು, ನಾವು ಆಲೋಚನೆ ಮಾಡ್ತೇವೆ. ಒಟ್ಟಾರಾಗಿ ಕುಲಾರಿ ಅವರೇ, ನಾವು ಕೇಳ್ಕೊಳ್ಳುವಂತದಷ್ಟೇ, ಜನರ ಪರವಾಗಿ ಯಾರೇ ಇದ್ರು ಕೂಡ ಅವರನ್ನ ನಾವು ಬೆಂಬಲಿಸ್ತೇವೆ. ನಾನು ನಿಮ್ಗೆ ಹೇಳಿದ್ ಕೇಳಿ, ಯಾರು ಹಲ್ಲೆಗೆ ಒಳಗಾದ ಯಾರು ನಾಗರಿಕರಿದ್ದಾರೆ ಅವ್ರ ಹತ್ರ ಕೂಡ ನಾವು ಹೋಗಿ ಮಾತಾಡಿದ್ವಿ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಹೆಂಗ್ ಬೋಡ್ಗೆ ಹಾಕೋಣ ಅಣ್ಣ, ಹೆಂಗ್ ಬೊಡ್ಚಿ ಆಗಲ್ಲ ಸಾವಾಸ ದಿಗುಲ್ ಎನ್ನ ಬಗ್ಗೆ ಹೊರಡ್ಚಿ ಅಂತೇಳಿ ಬಹಳ ಖಂಡ ತುಂಡವಾಗಿ ನಮ್ಮನ್ನು ಹಿಂದೆ ಕಳಿಸ್ಯಾರ ಅವ್ರು. ಆದ್ರಿಂದ ಅವರದ್ದು ಹಿತಾಸಕ್ತಿ ನೋಡ್ಬೇಕಲ್ಲ, ಯಾರು ಅವಳು ಅವ್ರ ನಾಳೆ ಜೀವಕ್ಕೆ ಬೆದರಿಕೆ ಆದ್ರೆ. ಆದ್ರೆ ನಮ್ಮ ಪ್ರತಿಭಟನೆಗೆ ಅವ್ರು ಬೇಡ ಅಂತ, ಖಂಡಿತ ಪ್ರತಿಭಟನೆಗೆ ಅವ್ರು ಬೇಡ. ನಾವು ಇವತ್ತು ಬೆಳಿಗ್ಗೆ ಮತ್ತೆ ನಿನ್ನೆ ಎಲ್ಲ ಅವರನ್ನು ಸಂಪರ್ಕಿಸಿದ್ದೇವೆ, ಅವರು ಯಾವುದೇ ಹೇಳಿಕೆ ನೋಡ್ಲಿಕ್ಕೆ ಹೇಳಿಕೆ ಕೊಡ್ಲಿಕ್ಕೆ ಬರುದಿಲ್ಲ ಅಥವಾ ಯಾವುದೇ ತರದ ನಮ್ಮೊಟ್ಟಿಗೆ ಸ್ಪಂದನೆ ಕೊಡ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಅಷ್ಟು ಜೀವ ಬೆದರಿಕೆ ಇದೆ ಮತ್ತು ಅಷ್ಟು ಅವ್ರು ಹೆದರಿ ಹೋಗಿದ್ದಾರೆ, ಗುಂಡಾ ಸಂಸ್ಕೃತಿಗೆ ಅಷ್ಟು ಹೆದರಿ ಹೋಗಿದ್ದಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಅದೆಲ್ಲ ಮಾಡದೆ ಏಕಾಏಕಿ ನಾವು ಪ್ರತಿಭಟನೆ ಮಾಡಿದ್ರೆ ನಾಳೆ ಏನಾಗ್ತದೆ? ಅದಕ್ಕೆ ನಾವು ಮೊತ್ತ ಮೊದಲಾಗಿ ಅವರನ್ನು ಸಂಪರ್ಕ ಮಾಡಿದ್ದುಂಟು, ಅವ್ರ ಹತ್ರ ಮಾತಾಡಿದುಂಟು, ಆದ್ರೆ ಅವರು ಸ್ಪಂದನ ಕೊಡ್ತಾ ಇಲ್ಲ. ಯಾಕಂದ್ರೆ ಅವ್ರು ಅಷ್ಟು ಹೆದರಿ ಹೋಗಿದ್ದಾರೆ. ಪಕ್ಷದ ವೇದಿಕೆಯಲ್ಲಿ ನಾವು ಅದನ್ನು ಬಿಡ್ತಾ ಇಲ್ಲ. ನಮ್ದು ನಾಳೆ ಉಡುಪಿಯಲ್ಲಿ ನಮ್ಮ ವಿಸ್ತಾರಕರ ಒಂದು ಸಭೆ ಇದೆ, ಅದಾದ ಕೂಡಲೇ ಇದರ ಬಗ್ಗೆ ವಿಸ್ತಾರವಾಗಿ ಚರ್ಚೆ ಮಾಡಿಕೊಂಡು ಮುಂದಿನ 2 ದಿನ, ಇವತ್ತು ಸೋಮವಾರ, ಗುರುವಾರ ಅಥವಾ ಶುಕ್ರವಾರದೊಳಗೆ ನಾವು ಅದನ್ನ ಪ್ರತಿಭಟನೆ ಮೂಲಕ ಇಡೀ ಕಾಪು ಜನತೆಗೆ ಮತ್ತು ಪತ್ರಿಕೆಗೆ. ಸೊ ನಾಳೆ ನಾಡಿದ್ದು ತಮಗೆ ಸಮಯ ಇಲ್ಲ? ಅಲ್ಲ ಅಲ್ಲ, ನಾಳೆ ನಾವು ಸಂಜೆ ಬೇರೆ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ ಪಕ್ಷದಲ್ಲಿ. ಎಸ್, ಖಂಡಿತ. ಜಿಲ್ಲೆಯಲ್ಲಿ ಬೇರೆ ಕಾರ್ಯಕ್ರಮಗಳ ನಡುವೆ ಜನರಿಗೂ ಕೂಡ ಚೂರು ಕಾರ್ಯವನ್ನ ನೀಡಿ ಅಥವಾ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ತಮಗೆ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಬಹುಶಃ ಕಾರ್ಯಕ್ರಮವನ್ನು ನೋಡಿ ಈಗ ಕರೆ ಮಾಡಿದ್ರು, ಬಟ್ ಒಟ್ಟಾರೆ ಆಗಿ ಇದು ನೋಡಿದಾಗ ಖಂಡಿತವಾಗಿ ಇವತ್ತು ಯಾವ್ದಾದ್ರೂ ಒಂದು ಪಕ್ಷದ ಪರವಾಗಿ ನಾವು ಹೋಗ್ತಾ ಇದ್ದೇವೆ ಅಂತ ಎಣಿಸ್ಕೊಂಡ್ರೆ ಸಂಪೂರ್ಣವಾಗಿ ತಪ್ಪಾಗ್ತದೆ. ಇದೇ ಸುಸ್ಲೋನ್ನ ವಿಚಾರದಲ್ಲಿ ಇವರು ಮಾಡಿದಂತ ಹೋರಾಟ, ದೇವಿ ಪ್ರಸಾದ್ ಶೆಟ್ಟಿ ಅವರು, ಇದೇ ಗುಲಾಂ ಸಾಹೇಬ್ ರವರು ಅಥವಾ ಸೊರಕೇರ್ ಅವರು, ಸ್ಪಂದನ ವಾಹಿನಿ ನಿಜಕ್ಕೂ ಕೂಡ ನಾವು ಪ್ರಶಂಸಿಸಿದ್ದೇವೆ, ಅವರನ್ನ ಇದೇ ಕುರ್ಚಿಯ ಮೇಲೆ ಕುಳಿಸಿ ನಾವು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಆದ್ರೆ ಇದೀಗ ಮಾಡಿರ್ತಕ್ಕಂಥ ಗೂಂಡಾಗಿರಿ ಇದೆಯಲ್ಲ, ಅದೆಲ್ಲವನ್ನ ಕೂಡ ಮುಚ್ಚಿ ಹಾಕುವಂತ ಪ್ರಯತ್ನವನ್ನ ಇವರೇ ಮಾಡ್ಕೊಳ್ತಾ ಇದ್ದಾರೆ, ತಮ್ಮ ಹೊಂಡಕ್ಕೆ ತಾವೇ ಬೀಳ್ತಾ ಇದ್ದಾರೆ ಒಂದು ರೀತಿಯಾಗಿ. ಖಂಡಿತ, ಆಗ ಮಾಡಿದ ಆ ಪ್ರತಿಭಟನೆ ಅವರಿಗೆ ಕೆಲಸ ತೆಗೆಸಿಕೊಡುವಾಗ ಇವರು ಮಾಡಿದಂಥ ಇದು ನಿಜವಾಗಿ ಶ್ಲಾಘನೆ ಮಾಡಬೇಕು. ಆದರೆ ಈಗ ಮಾಡಿದಂಥದ್ದೇನು, ಯಾವಾಗಲೂ ಒಬ್ಬರು ಜನಪ್ರತಿನಿಧಿಯೋ ಅಥವಾ ಒಬ್ಬ ಕಾರ್ಯಕರ್ತನಾಗಿ ಒಬ್ಬ ಇರುವಾಗ ಅವ ಯಾವ ರೀತಿಯಲ್ಲಿ ಹೋಗಬೇಕಂತ ಹೇಳಿದರೆ ಅವನಿಗೆ ಜನಮನ್ನಣೆ ಸಿಗಬೇಕು. ಇದು ಜನರಿಂದ ಬಯಸಿಕೊಳ್ಳುವಂಥ ಕಾರ್ಯಕ್ರಮಗಳಾಗಬಾರ್ದು. ಮತ್ತು ಈಗ ನಮ್ಮ ಕುಲ್ಯಾಡಿ ಅವರು ಹೇಳಿದರು, ನಮಗೆ ಈಗ ಆ ಪ್ರತಿಭಟನೆಗೆ ಆ ವ್ಯಕ್ತಿ ಬೇಕಾಗಿಲ್ಲ,
ನಾವು ಜನರ ಪರವಾಗಿ ಕೆಲಸ ಮಾಡಿ ನಿಜವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಯಾಕೆ ಹೇಳಿದ್ರೆ ಆ ವ್ಯಕ್ತಿ ಬೇಕು ಹೇಳ, ನಾಳೆ ಇದು ಮತ್ತೊಬ್ಬರಿಗೂ ಇದನ್ನು ಮುಂದುವರಿಸಬಾರದು ಹೇಳೋ ಬಗ್ಗೆ ಇವರು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಸರಿಯಾಗಿ ನನಗೆ ಕಾಣ್ತದೆ. ಎಸ್, ಖಂಡಿತ. ಸೊ ಕುಲ್ಯಾಡಿ ಅವರ ಪ್ರತಿಭಟನೆಗೂ ಕೂಡ ಇವತ್ತು ಆ ಭಾಗದ ಜನರ ಒಂದು ವಿಶ್ವಾಸ ಇದೆ, ಅವರ ಅಭಿನಂದನೆಗಳಿವೆ. ಒಟ್ಟಾರೆಯಾಗಿ ಪ್ರತಿಭಟನೆ ಯಾವತ್ತಾಗ್ತದೋ ಎಲ್ಲಿಗಾಗ್ತದೋ ಗೊತ್ತಿಲ್ಲ, ಬಟ್ ಸ್ಪಂದನ ವಾಹಿನಿ ಮಾತ್ರ ನಾವು ನಿರಂತರವಾಗಿ ನಿಮ್ಮ ಎದುರಿಗೆ ಈ ಕುರಿತಾಗಿ ವರದಿಯನ್ನು ಮಾಡ್ತಾ ಇರ್ತೇವೆ. ಇವತ್ತು ಆ ವ್ಯಕ್ತಿ ಏನು ಹೆದರಿ ಮನೆಯಲ್ಲಿದ್ದಾನೆ, ಸರ್ ನನಗೆ ಹೇಳಿಕೆ ಕೊಡಲಿ ಕೂಡ ಭಯವಾಗ್ತದೆ ಎಣಿಸಿ ಇವರ ಗುಂಡಾಗಿರಿ ಎಲ್ಲಿಯವರೆಗೆ ಇದೆ? ಪುಟ್ಟ ವಿರಾಮ, ವಿರಾಮದ ಬಳಿಕ ಈ ಒಂದು ಚರ್ಚೆಯನ್ನು ಮುಂದುವರಿಸುತ್ತೇವೆ. ಕೈ ಕಿತಾಪತಿ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ನಾಳೆಯ ದಿನ ಕೂಡ ಸ್ಪಂದನ ವಾಹಿನಿಯಲ್ಲಿ ಇದೇ ವಿಚಾರದ ಕುರಿತಾಗಿ ನಾವು ಬಿತ್ತರಿಸ್ತೇವೆ. ಕೈ ಮಾಡಿದಂತಹ ವ್ಯಕ್ತಿಗಳು ಜನರ ಸಮ್ಮುಖದಲ್ಲಿ ಕ್ಷಮೆಯನ್ನು ಕೇಳಬೇಕು. ಅಲ್ಲಿಯವರೆಗೂ ಜನಗಳ ಪರವಾಗಿ ಇರ್ತಕ್ಕಂಥ ಸ್ಪಂದನ ವಾಹಿನಿ ನಮ್ಮ ಈ ಒಂದು ಅಭಿಯಾನವನ್ನು ನಾವು ಮಾಡ್ತಾ ಇರ್ತೇವೆ. ನಮ್ಮೊಂದಿಗೆ ಇರ್ತಕ್ಕಂಥ ಗಣ್ಯ ವ್ಯಕ್ತಿ ಯೋಗೀಶ್ ಶೆಟ್ರ ಅವರಿಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇದನ್ನೆಲ್ಲ ಗಮನಿಸುವಾಗ ಬಹುಶಃ ಈ ರಾಜಕಾರಣಿಗಳಿಗೆ ನೆನಪು ಹೋಗಿಬಿಡ್ತದ, ನೆಕ್ಸ್ಟ್ ಮತ್ತೊಮ್ಮೆ ಎಲೆಕ್ಷನ್ ಬರ್ತದೆ ಅನ್ನೋದು ನೆನಪು ಹೋಗಿಬಿಡ್ತದ, ಅಥವಾ ನಾವು ದಬ್ಬಾಳಿಕೆ ಮಾಡಿ ಅವರ ಮತವನ್ನು ಪರ್ಚೇಸ್ ಮಾಡಬಹುದು ಅನ್ನುವಂಥ ಏನಾದರೂ ಭಾವನೆ ಅವರಲ್ಲಿದೆಯಾ ಅನ್ನುವಂಥದ್ದು ಅಲ್ಲ. ಅದು ಮೊದಲ ಒಂದು ವರ್ಷ ಆ ಹುರುಪಲ್ಲಿರ್ತಾರೆ ಪ್ರಾರಂಭದ ಆ ಒಂದು ವರ್ಷದಲ್ಲಿ. ಏನು ಈಗ ನಿಮ್ಮ ಈ ಕಾಂಗ್ರೆಸ್ ಪಕ್ಷ ಬಂದ ಒಂದು 6 ತಿಂಗಳಲ್ಲಿ ನೀವು ನೋಡಬೇಕಿತ್ತು, ಸಾಧಾರಣ 7-8 ಜನರವ್ರದ್ದು ಒಂದು ಪರ್ಫಾರ್ಮೆನ್ಸ್ ಏನಿತ್ತು. ಯು ಟಿ ಖಾದರ್, ವಿನಯ್ ಕುಮಾರ್ ಸೊರ್ಕೆ ಮತ್ತು ಅನೇಕ ಕೆಲವರದೆಲ್ಲ ಪರ್ಫಾರ್ಮೆನ್ಸ್ ಟಾಪ್ 1 ಅವರೆಲ್ಲ. ಬರ್ತಾ ಬರ್ತಾ ಏನಾಯ್ತು ಹೇಳಿದರೆ ಈ ರಾಜಕಾರಣಿಗಳಿಗೆ ರಾಯರ ಕುದುರೆ ಕತ್ತೆ ಅಂದರೆ ನೆಕ್ಸ್ಟ್ ಒಂದು ವರ್ಷದಲ್ಲಿರುವಾಗ ಒಂದು ಕೆಲಸ, 2-3 ವರ್ಷದಲ್ಲಿರುವಾಗ ಏನಂತ ಹೇಳಿದರೆ ತನ್ನ ಸಚಿವ ಸ್ಥಾನ ಹೋದಾಗ ಅಥವಾ ಇನ್ನಿತರ ಏನಾದರೂ ಪಕ್ಷದಲ್ಲಿ ಏನಾದರೂ ಚಟುವಟಿಕೆ ಆಗಿ ತನ್ನ ಮೇಲೆ ಏನಾದರೂ ಆರೋಪಗಳು ಬರುವಾಗ ತಾನೊಬ್ಬ ಅದಕ್ಕಿಂತ ಪಕ್ಷದಿಂದ ಸ್ವಲ್ಪ ಹಿಂದೆ ಸರಿಯುವಂಥದ್ದು. ಮತ್ತೆ ಯಾವಾಗ ಇತ್ತೀಚೆಗಂತೂ ಇನ್ನೊಂದು ಸ್ಟ್ರಾಟಜಿಯನ್ನು ಅಳವಡಿಸ್ಕೊಂಡು ಬಿಟ್ಟಿದ್ದಾರೆ. ಒಂದೊಮ್ಮೆ ತನ್ನ ತಪ್ಪನ್ನ ಮಾಧ್ಯಮಗಳು ಹೇಳ್ತಾ ಇದ್ರೆ ಇಲ್ಲಿ ಕರೆಂಟ್ ತೆಗೆದು ಬಿಡ್ಬೋದು, ಸೊ ಜನರು ನೋಡದೆ ಇರುವಾಗ ಮಾಡಿದರೆ ಸಾಕು ಅಂತ. ಹೌದು, ಅದು ಯಾಕಂದರೆ ಅವರ ಕೈಯಲ್ಲಿ ಅಧಿಕಾರಗಳಿರುವಾಗ ಪವರ್ ಇರುವಾಗ ಅವರು ಮಾಡ್ತಾರೆ ಸಹಜ. ಆದರೆ ಮುಂಚೆನ ಹಾಗೆ ಅಲ್ಲ, ಈಗ ಯೂಟ್ಯೂಬ್ ಇಂಥ ಅನೇಕ ಇದೆಲ್ಲ ಇದೆ, ಆ ಮಾಧ್ಯಮ ಪುನಃ ರಿಪೀಟ್ ಮಾಡಿ ನೋಡ್ತಾರೆ. ಖಂಡಿತ, ಅದರಲ್ಲಿ ಖಂಡಿತ ಖಂಡಿತ ಯೋಗೀಶ್ ಶೆಟ್ರ ಅವರೇ, ಅದ್ರ ಜೊತೆಯಲ್ಲೇ ತಮ್ಮಂತಹ ಅವರು ಸಮಾಜ ಸೇವಕರು ಕೂಡ ಇದ್ದೀರಾ ಜನರಿಗೆ ಈ ವಿಚಾರಗಳನ್ನ ತಿಳಿಸ್ಲಿಕ್ಕೆ. ಇನ್ನೊರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ, ತಮ್ಮ ಹೆಸರು ಮತ್ತು ಇಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಹಲೋ, ಎಸ್ ಪೀರ್ ಮೊಹಮ್ಮದ್ ಅವರೇ, ಬಹುಶಃ ನಿಮ್ಮ ಕರೆಗಾಗಿಯೇ ಕಾಯ್ತಾ ಇದ್ವಿ. ಕಾಪುವಿನ ಓರ್ವ ಹಿರಿಯ ಮುಖಂಡರು ತಾವು. ಕರೆಂಟ್ ಇಲ್ಲ, ನಾವ್ ಎಣಿಸಿದ್ವಿ ಖಂಡಿತವಾಗಿ ಇಲ್ಲಿ ಡಿಬೇಟ್ ಶುರು ಆದ್ರೂ ಕೂಡಲೇ ಅಲ್ಲಿ ಕರೆಂಟ್ ಹೋಗ್ತದೆ ಅನ್ನುವಂತ ವಿಚಾರವನ್ನ ಹಿಂದೆ ಉದ್ಯಾವರದಲ್ಲಿ 3 ದಿನ ಇದೇ ಆಗಿತ್ತು, ಡಿಬೇಟ್ ಶುರು ಆದ್ರೂ ಕೂಡಲೇ ಅಲ್ಲಿ ಕರೆಂಟ್ ಹೋಗಿತ್ತು. ಇದೀಗ ಕಾಪುವಲ್ಲಿ ಆರಂಭಗೊಂಡಿದೆ. ಪೀರ್ ಮೊಹಮ್ಮದ್ ಅವರೇ, ತಾವು ಈ ಹಿಂದೆ ಕಾಂಗ್ರೆಸ್ ನಲ್ಲಿ ಕೂಡ ಓರ್ವ ಕಾರ್ಯಕರ್ತರಾಗಿ ಇದ್ದವರು, ಮಾಹಿತಿಯ ಪ್ರಕಾರ ಓರ್ವ ಹಿರಿಯ ನಾಗರಿಕರು. ಆದ್ರೆ ಈಗ ಎಲ್ಲಾ ರಾಜಕೀಯವನ್ನು ಕೂಡ ಬದಿಗಿಟ್ಟು ಓರ್ವ ಹಿರಿಯ ನಾಗರಿಕರಾಗಿ ಸಮಾಜವನ್ನು ನೋಡ್ತಾ ಇದ್ದೀರಾ. ಈ ರೀತಿ ಆಗಿರ್ತಕ್ಕಂಥ ಗೂಂಡಾಗಿರಿ, ದಬ್ಬಾಳಿಕೆ ಅಥವಾ ರಸ್ತೆಯನ್ನು ಯಾಕೆ ನಿರ್ಮಾಣ ಮಾಡ್ಲಿಲ್ಲ ಅಂತ ಕೇಳಲಿಕ್ಕೆ ಬಂದವನಿಗೆ ಮೈಕೈ ಹಾಕುವಂತದ್ದು, ಇದು ಎಷ್ಟರ ಮಟ್ಟಿಗೆ ಸರಿ? ಇದು ನಾನು ಹೇಳ್ತೇನೆ ನಿಮಗೆ. ಹಲೋ ಹಲೋ, ಹೇಳಿ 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 ಪೀರ್ ಮೊಹಮ್ಮದ್ ಅವರ ಕೆಲಸ ಏನಂತ ಹೇಳಿದ್ರು, ಅವರು ಸ್ವಲ್ಪ ಮಾತಾಡಿದ್ರಲ್ವಾ ಸೊರಕೆಯವರು, ಆಗ ಈ ಚೇಲಾಗಳಿದ್ದಾರಲ್ಲ, ಚೇಲಾಗಳು ಸಮಯ ಸಾಧಿಸಿ ಅವರ ಹೆಸರು ನಾವು ದೊಡ್ಡವರಾಗ್ಬೇಕಂತೇಳಿ ಮಾಡಿದ್ದು ವಿನಃ ಸೊರಕೆಯವರ ಅವರ ಹೆಸರು ಹಾಳಾಗ್ತದೆ ಎಂಬುದು ಆ ಚೇಲಾಗಳಿಗೆ ಗೊತ್ತಿಲ್ಲ. ಅವರು ನಿಜವಾಗಿ ಕಾರ್ಯಕರ್ತರಲ್ಲ, ಬರೇ ಚೇಲಗಳು. ಅವರಿಗೆ ಅವರ ಎದುರು ನಾವು ಶೋಕೇಸ್ ನಲ್ಲಿ ಇದ್ದೇವೆ, ನಾವು ನಿಮ್ಗೆ ಏನು ಮಾಡ್ತೇವೆ, ನಿಮ್ಮ ಹೆಸರಾದ್ರು ನಮ್ಗೆ ತೊಂದರೆ ಇಲ್ಲ, ನಾವು ನಿಮ್ಗೆ ಎಲ್ಲೇ ಒಟ್ಟಿಗೆ ಇದ್ದೇವೆ ಅಂತ ತೋರಿಸುವ ಒಂದು ಕರ್ತವ್ಯ ಅವರು. ಅದರಿಂದ ಇದರಲ್ಲಿ ಸೊರಕೆಯವರು ಏನಾದ್ರು ಹೇಳಿದ್ದಕ್ಕೆ ಸ್ವಲ್ಪ ಬಹುಶಃ ತಲೆ ಖರ್ಚು ಮಾಡುವ ಮೊದಲಿಗೆ ಕೈಗೆ ಎನರ್ಜಿ ಕೊಟ್ರೆ ಇದೇ ಆಗ್ತದ ಅಂತ. ಆದ್ರೆ ಪೀರ್ ಮೊಹಮ್ಮದ್ ಅವರ ಸೊರಕೆ ಅವ್ರ ಹಿಂದೆ ಏನಿತ್ತು ನೋಡ್ತಾ ಇದ್ರು, ಇದು ವಿಷಾದನೀಯ ಸಂಗತಿ. ಯಾಕೆ ಸೊರಕೆ ಅವ್ರು ತೊಡಲಿಲ್ಲ? ವಿನಯ್ ಕುಮಾರ್ ಸೊರಕೆ, ಆ ಭಾಗದಲ್ಲಿ ವಿನಯ್ ಕುಮಾರ್ ಸೊರಕೆ ಅವರನ್ನ ಮೆಚ್ಚಿದಕ್ಕೆ ಆ ಭಾಗದ ಜನತೆ ಮತವನ್ನು ಹಾಕಿದ್ದಾರೆ. ವಿನಯ್ ಕುಮಾರ್ ಸೊರಕೆ ಅವರು ಹೋಗಿ ತಡೆಯಬಹುದಾಗಿತ್ತು ಅನ್ನುವಂತ ಪ್ರಶ್ನೆ. ಮತ್ತೊಂದು ಏನಾಗಿದೆ ಅಂತ ಹೇಳಿದ್ರೆ ನೋಡಿ,
ಬೆಳಿಗ್ಗೆ ಯಾರು ಮಾತಾಡ್ತಾ ಹೇಳಿದ್ರು ಅವರು ಬಿಜೆಪಿ ಅವರು ಅಲ್ಲ ಅಂತೇಳಿ. ಬಿಜೆಪಿ ಅವರು ಕಾಂಗ್ರೆಸ್ ಅವರಿಗೆ ಮಾತ್ರ ದೇಶ ಬಿಟ್ಟು ಕೊಟ್ಟಿದ. ಎಸ್, ಅದ್ಭುತ, ಬ್ಯೂಟಿಫುಲ್ ಮಾತು. ಸಾರ್ವಜನಿಕನಿಗೆ ಆಗುವ ಒಳಿತು ಕೆಡಸನ್ನು ಇನ್ನೊಬ್ಬರ ಹತ್ರ ಹೇಳುವಂತ ಅಧಿಕಾರ ಇಲ್ಲವ. ಹಾಗಿರುವಾಗ ಅವರು ಬಿಜೆಪಿ ಅವರಲ್ಲ, ಇವರು ಅಲ್ಲಿಯವರಲ್ಲ ಅಂತ ಹೇಳುವುದು ತಪ್ಪು. ಸಾಮಾನ್ಯ ಪ್ರಜೆಗೂ ಅವರು ನಿಜವಾಗಿ ಈಗ ಯಾವ ಪಾರ್ಟಿ ಎಂಎಲ್ಎ ಅಲ್ಲ, ಅವರು 250 ಎಂಎಲ್ಎ ಅಂತ ಒಬ್ಬರು. ಪ್ರತಿಯೊಂದು ಪಾರ್ಟಿ ಎಂಎಲ್ಎ ಆದ್ರೆ 500 ಎಂಎಲ್ಎ ಬೇಕಾಗಿತ್ತು ನಮ್ಗೆ. ಎಸ್, ನಿಜಕ್ಕೂ ನಿಜಕ್ಕೂ ಇವರು ಪೀರ್ ಮೊಹಮ್ಮದ್ ರವರೇ, ಇವರಿಗೆಲ್ಲ ಸಂವಿಧಾನ ಅಂದ್ರೆ ಏನು ಅಥವಾ ಈ ಒಂದು ಶಾಸಕಾಂಗ ಏನು ಅನ್ನೋದು ಅರ್ಥ ಆದ್ರೆ ಇದೆಲ್ಲ ಆಗ್ಲಿಕ್ಕಿಲ್ಲ. ಪ್ರಧಾನ ಮಂತ್ರಿಯು ಕೂಡ ಮೊನ್ನೆ ದಿನ ಕೂಡ ಇದೇ ವಿಚಾರವನ್ನು ತಿಳಿಸಿದ್ವಿ. ಪ್ರಧಾನ ಮಂತ್ರಿಗೆ ಓರ್ವ ಭಿಕ್ಷುಕ ಕರೆ ಮಾಡಿ ನನ್ನ ಮನೇಲಿ ಇಂತ ಸಮಸ್ಯೆ ಇದೆಯಪ್ಪ ಸರಿ ಮಾಡುವ ಅಂತ ಹೇಳಿದ್ರೆ ಅವ್ರು ಬಂದು ಸರಿ ಮಾಡ್ಲೇಬೇಕು. ಇವತ್ತು ಇರ್ತಕ್ಕಂತ ಭಾರತದಲ್ಲಿ ಇರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಡೆಮೋಕ್ರಸಿ ಇದು. ಬಹುಶಃ ಈ ಪುಣ್ಯಾತ್ಮನಿಗೆ ಇದೆಲ್ಲ ಈ ವಿಚಾರವೇ ಗೊತ್ತಿಲ್ವಾ, ಡೆಮೋಕ್ರಸಿ ಅನ್ನುವ ಟಾಪಿಕ್ ಗೊತ್ತಿಲ್ವಾ ಅನ್ನುವಂಥದ್ದು. ಆದ್ರೆ ಕೆಲಗಳಿಂದ ಅವಾಂತರ ಆಗುವುದಕ್ಕೆ ಯಾರು ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಎಸ್, ನಿಜಕ್ಕೂ ಪೀರ್ ಮೊಹಮ್ಮದ್ ರವರೇ ತಮ್ಮ ಎಲ್ಲ ಮಾತುಗಳಿಗಾಗಿ ಧನ್ಯವಾದವನ್ನು ಸಲ್ಲಿಸ್ತೇನೆ. ಸೊ ಅವರು ಸೊಗಸಾಗಿ ಒಂದೆರಡು ಅಂಶಗಳನ್ನು ತಿಳಿಸಿದ್ರು. ಒಂದು, ಇವರಿಗೆ ಚೇಳಗಳಿಗೆ ನಾವು ಇದ್ದೇವೆ ಅಂತ ತೋರಿಸ್ಕೊಳ್ಬೇಕು, ಅದಕ್ಕೆ ಈ ರೀತಿಯಾಗಿ ಮಾಡಿದ್ರು. ಇವರು ಮಂಡ್ಯದಲ್ಲಿ ಏನೂ ಇಲ್ಲ ಅನ್ನುವಂಥ ವಿಚಾರ. ಅದ್ರ ಜೊತೆಯಲ್ಲೇ ಇನ್ನೊಬ್ಬರು ತಿಳಿಸ್ತಾರೆ ಇವರು ಬಿಜೆಪಿ ಅವರಲ್ಲ, ಏನು ಬರೆದು ಹಂಚಿಕೆ ಬಿಟ್ಟಿದ್ದಾರ ಕಾಂಗ್ರೆಸ್ಗೆ ಬಿಜೆಪಿಗೆ ಹಂಚಿದಾರ. ಸರಿಯಾಗಿ ಮಾತು ಪೀರು ಸಾಹೇಬರು. ಬಹುಶಃ ನಾನು ಸಹ ಕರೆಕ್ಟ್ ಮಾಡುವಾಗ ಪೀರು ಸಾಹೇಬ್ ಸಹ ಮಾಡಿರ್ತಾರೆ. ಬಹುಶಃ ನಿಮ್ಮ ಸ್ಪಂದನ ಚಾನೆಲ್ಗೆ ಪೀರು ಸಾಹೇಬರು ಕರೆಕ್ಟಾಗಿ ಮಾತು ಹೇಳ್ತಾರೆ. ನಿಜವಾಗಿ ನಾವು ಅವರಿಗೆ ಮೆಚ್ಚಬೇಕು ಪೀರು ಸಾಹೇಬರಿಗೆ. ಅಂದರೆ ಒಬ್ಬರು ಹಿರಿಯ ನಾಗರಿಕರು ಯಾವ ರೀತಿಯಲ್ಲಿ ಮಾತಾಡಬೇಕು, ಅರ್ಥಗರ್ಭಿತವಾಗಿ ಮಾತಾಡುವವರು ಹೇಳಿದರೆ ನಿಮ್ಮ ಚಾನಲಿಗೆ ಪೀರು ಸಾಹೇಬರು. ನಿಜವಾಗಿ ಪೀರು ಸಾಹೇಬರಿಗೆ ವಂದನೆ ಸಲ್ಲಿಸಬೇಕು. ಪ್ರತಿಯೊಂದು ಮಾತು ಅವರು ಯಾವುದಕ್ಕಾದರೂ ಒಂದು ಕಾಮೆಂಟ್ಸ್ ಕೊಟ್ಟೇ ಕೊಡ್ತಾರೆ, ನಮಗೆ ತುಂಬ ಖುಷಿಯಾಗ್ತದೆ. ನಾವು ಕಾಯ್ತೇವೆ ಕೆಲವೊಮ್ಮೆ ಪೀರು ಸಾಹೇಬರು ಯಾವಾಗ ಮಾತಾಡ್ತಾರೆ ಅಂತ. ಅಂದರೆ ಅಷ್ಟು ಚೆನ್ನಾಗಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಹೇಳಿದರು ಎಲ್ಲರಿಗೂ ಈಗ ಮಂತ್ರಿಮಂಡಲವನ್ನು ಕೊಡ್ತಾ ಹೋದ್ರೆ 500 ಶಾಸಕರನ್ನು ನಾವು ಎಲ್ಲಿಂದ ತರೋದು, ಎಲ್ಲಿಂದ ತರೋದು, 500 ಜನರಿಗೂ ಕೂಡ ನಾವು ನೀಡಬೇಕಾಗ್ತದೆ ಅನ್ನುವಂಥ. ಖಂಡಿತ ನೋಡಿ, ನಮ್ಮ ಹಿರಿಯರು ನಮ್ಮ ತಂದೆಯವರೆಲ್ಲ ಹೇಳ್ತಿದ್ರು, ಒಬ್ಬರು ರಂಗನಾಥ್ ಶೆಣೈ ಅಂತೇಳಿ ನಮ್ಮ ಉಡುಪಿಯಲ್ಲಿ MP ಆಗಿದ್ದರು. ಅವರಂಥ MP ಬಹುಶಃ ನಾವು ಇಲ್ಲಿ ಜಿಲ್ಲೆಯಲ್ಲಿ ನಾವು ನೋಡಿರಲಿಕ್ಕೆ ಇಲ್ಲ. ಯಾಕಂದರೆ ಪ್ರತಿಯೊಂದು ಸ್ಪಂದನೆ ಕೊಡುತ್ತಿರುವಂಥದ್ದು ರಂಗನಾಥ್ ಶೆಣೈ ಅಂಥವ್ರು. ಆ ವ್ಯಕ್ತಿ ಬಹುಶಃ ನಮಗೆ ಇನ್ನು ಹಿಂದೆ ಸಿಗುವುದಿಲ್ಲ, ಮುಂದೆ ಹುಟ್ಟುವಂಥದ್ದು ಇಲ್ಲ. ಆ ವ್ಯಕ್ತಿಯನ್ನು ನಾವು ನಿಜವಾಗಿ ಸ್ಮರಣೆ ಮಾಡಬೇಕು. ಆ ವ್ಯಕ್ತಿ ಮಾಡಿದಂಥ ಕೆಲವು ಕಾರ್ಯಗಳು ನಮ್ಮ ತಂದೆಯವರೆಲ್ಲ ಹೇಳ್ತಿದ್ರು, ಅಷ್ಟು ಒಳ್ಳೆಯ ವ್ಯಕ್ತಿ ಅಂಥೇಳಿ. ಅಂದರೆ ನಮಗೆ ಅವರದ್ದು ಗೊತ್ತಿಲ್ಲ, ನಾವು ಹುಟ್ಟುವ ಸಾಧಾರಣ ಚಿಕ್ಕದಿರುವಾಗಲೇ ರಂಗನಾಥ್ ಶೆಣೈ ಅವರು ತಿರಿಹೋಗಿದ್ದಾರೆ ಗೊತ್ತಿಲ್ಲ. ಆದರೆ ಆ ವ್ಯಕ್ತಿಯ ಕಾರ್ಯತಂತ್ರ, ಆ ಶೈಲಿ ಬಹುಶಃ ನಾವು ಮೆಚ್ಚಲೇಬೇಕು ಅವರನ್ನು. ಯಾಕೆಂದರೆ ಆ BJPಯ ಹುಟ್ಟು ಇರುವಂಥ ಆ ತೆಂಕಪೇಟೆ ವಾರ್ಡ್ನಲ್ಲೇ ರಂಗನಾಥ್ ಶೆಣೆಯವರು ಇಂತು ಅಂತ. ಅಂದರೆ ನಿಜವಾಗಿಯೂ ಆ BJP ಮೊದಲು, ಅಂದರೆ ಈ ದೀಪ ಏನಿತ್ತು ಆ ಟೈಮಲ್ಲಿ ನಮ್ಮ ತೆಂಕಪೇಟೆ ವಾರ್ಡಿಂದಲೇ ಮೊದಲು ದೇಶದಲ್ಲಿ ಬಂದಂಥ ಅಂಥ ಕ್ಷೇತ್ರದಲ್ಲಿದ್ದು ಅಲ್ಲಿಂದಲೂ ಮನ್ನಣೆ ಪಡೆದುಕೊಂಡಿದ್ದಾರೆ ರಂಗನಾಥ್ ಶೆಣೆಯವರು. ಹಾಗಾದರೆ ಹಾಗಾದ್ರೆ ದೇಶಕ್ಕಾಗಿ ಸೇವೆ ಮಾಡಲಿಲ್ಲ ಅವರು, ಪ್ರತಿಯೊಬ್ಬರನ್ನು ಅವರು ಒಟ್ಟು ಸೇರಿಸಿ ಮಾಡಲಿಲ್ವ? ನಿಜಕ್ಕೂ. ಮತ್ತು ಅವರನ್ನು ಕಾಂಗ್ರೆಸ್ನಿಂದ ವಿನ್ನಾದವರು ಯಾಕೆ ರಂಗನಾಥ್ ಶೆಣೆಯವರು ಮೆಚ್ಚುತ್ತಾರೆ? ನಿಜವಾಗಿ ಉಡುಪಿಯಲ್ಲಿ ಒಂದು ನಗರಸಭಾ ಸದಸ್ಯರಾಗಿ ಅಧ್ಯಕ್ಷರಾಗಿ ಇದ್ದರು ಕಾಣ್ತದವರು, ನನಗೆ ಸರಿಯಾಗಿ ಗೊತ್ತಿಲ್ಲ. ನೋಡಿ, ಅಂಥ ವ್ಯಕ್ತಿ ನಮಗೆ ಸಿಗುವುದಿಲ್ಲ. ಯಾಕೆ ಈ ರೀತಿ ಜನ ಮಾಡುವುದಿಲ್ಲ? ನೋಡಿ, ಕಾರ್ಯಕರ್ತರಿಗೆ ನಿಜವಾಗಿ ಹೇಳುವಂಥದ್ದು, ಅವರಿಗೆ ಬೇರೆ ಕೆಲಸಗಳಿದೆ. ಯಾಕೆ ಹೇಳಿದರೆ ನೋಡಿ, ಈಗ ಸಾಮಾಜಿಕ ನ್ಯಾಯ ಹೇಳಿರ್ತದೆ ತಾಲೂಕು ಆಫೀಸ್ನಲ್ಲಿ, ಯಾವುದು ವಿಧವಾ ವೇತನ ಇನ್ನಿತರ ಎಲ್ಲ ಸೌಲಭ್ಯಗಳು. ನೋಡಿ, ಕೆಲವೆಲ್ಲ ಹೇಳ್ತೇನೆ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ, ಮತ್ತು ಆದರ್ಶ ವಿವಾಹ, ರಾಷ್ಟ್ರೀಯ ಕುಟುಂಬ ಸಹಾಯ ಯೋಜನೆ, ಅದು ಬಹುಶಃ ನಮ್ಮ ಪ್ರೈಮ್ ಮಿನಿಸ್ಟರ್ ಫಂಡಿಂದ ಬರುವಂಥದ್ದು, ಕೇಂದ್ರದಿಂದ ಬರುವಂಥದ್ದು, ಅದರ ಮೇಲೆ ಅಂತ್ಯ ಸಂಸ್ಕಾರಕ್ಕೆ 1,000 ರೂಪಾಯಿ, ಆಮ್ ಆದ್ಮಿ ವಿಮಾ ಯೋಜನೆ, ಮನಸ್ವಿನಿ ಯೋಜನೆ, ಮೈತ್ರಿ ಯೋಜನೆ, ಮತ್ತು ನೋಡಿ ಮುಖ್ಯಮಂತ್ರಿಯವರ ಪರಿಹಾರ ನಿಧಿ, ಮತ್ತು ಆರಾಧನಾ ಸ್ಕೀಮಿಂದ ತಪಸ್ವಿನಿ ಪಾವತಿ, ಪ್ರಕೃತಿ ವಿಕೋಪದಡಿಯಲ್ಲಿ ಇಂಥದ್ದನ್ನೆಲ್ಲ ಹೇಳಿಕೊಡ್ಬೋದಲ್ಲ. ವೋಟರ್ ಐ ಡಿ ಮಾಡೋದು ಹೇಗೆ, ಆಧಾರ್ ಕಾರ್ಡ್ ಮಾಡೋದು ಹೇಗೆ, ರೇಷನ್ ಕಾರ್ಡ್ ಮಾಡೋದು ಹೇಗೆ, ಇಂಥದ್ದನ್ನೆಲ್ಲ ಕಾರ್ಯಕರ್ತರಿಗೆ ಹೇಳ್ಬೋದಲ್ಲ. ಇದ್ಯಾಕೆ ಮಾಡೋದಿಲ್ಲ? ಬರೀ ಮೈ ಮೇಲೆ ಕೈ ಹಾಕಿದರೆ ಇದನ್ನೆಲ್ಲ ಅಲ್ಲಿ ಯಾರಿಗೆ ಸಿಗಲಿಲ್ಲ ಆ ಸೌಲಭ್ಯ, ಅದನ್ನು ತಿಳಿಸಬೇಕಲ್ಲ. ಅಲ್ಲಿ ಇರುವ ಕಾರ್ಯಕರ್ತರ ಕೆಲಸ ಏನು? ಈಗ ಇದನ್ನೇನು ಸಿಗಲಿಲ್ಲ. ಓರ್ವ ವ್ಯಕ್ತಿ ಇವತ್ತು ರಸ್ತೆ ನಿರ್ಮಾಣ ಆಗಲಿಲ್ಲ ಅಂತ ಹೇಳಿ ಒಂದೊಮ್ಮೆ ಆತ ಆಕ್ರೋಶಕ್ಕೆ ವ್ಯಕ್ತಪಡಿಸ್ತಾ ಅಂತಾದರೆ ಅದು ಆ ಭಾಗದ ಶಾಸಕನ ವೈಫಲ್ಯ ಅಂತ ಪರಿಗಣಿಸಬೇಕು. ಯಾವಾಗ ಮನುಷ್ಯ ತನ್ನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾನೆ, ತನ್ನ ಹೇಳಿದಂಥ ಕೆಲಸವನ್ನು ಆ ಭಾಗದ ಶಾಸಕರು ಮಾಡದೇ ಇದ್ದರೆ, ಪದೇ ಪದೇ ಬಂದು ಮಾಡಿದ್ದೇನೆ ಅಂತ ಹೇಳಿ ಬಿಲ್ಡಪ್ ತಗೊಂಡ್ರೆ, ಕೇವಲ ಕಾಯಿ ಹೊಡೆದು ಗುದ್ದಲಿ ಪೂಜೆ ಮಾಡಿ ಹೋದರೆ ಜನ ಪ್ರಶ್ನಿಸ್ತಾರೆ. ಇದೇ ರೀತಿಯಾಗಿ ಪ್ರಶ್ನಿಸಿದಂಥದ್ದು, ಪ್ರಶ್ನಿಸಿದ್ದೇ ತಪ್ಪು ಅಂತ ಹೇಳಿ ಇವರು ಕೈ ಮುಟ್ಲಿಕ್ಕೆ ಹೋದ್ರೆ ಅಥವಾ ಕಾಲರಿಗೆ ಕೈ ಹಾಕ್ಲಿಕ್ಕೆ ಹೋದ್ರೆ, ಇನ್ನು ಮುಂದೆ ನಾಡಿದ್ದು ಹಾಗಾದ್ರೆ ಇವರನ್ನ ಅಧಿಕಾರಕ್ಕೆ ಕುಳಿಸಿದ್ರೆ ಸ್ವಾಮಿ ನನ್ನದ್ರ ಇಂಥ ಕಷ್ಟ ಇದೆ ಅಂತ ಹೇಳ್ಕೊಳ್ಲಿಕ್ಕೆ ಯಾರತ್ರ ಕೂಡ ಹಿಂಜರಿತಾರೆ? ಬರುವಾಗಲೇ ಹೊಡಿತಾರೆ ಬಹುಶಃ.
ಬಹುಶಃ ಒಂದು ಶಾಸಕರ ಮನೆ ಬಾಗಿಲಿಗೆ ಹೋದರೆ ಬಹುಶಃ ಕಾರ್ಯಕರ್ತರೇ ಹೊಡೆದು ಓಡಿಸ್ತಾರಂತ ಇಂಥ ಪರಿಸ್ಥಿತಿ ತಂದು ಇಡಬಾರ್ದು. ಯಾಕೆ ಹೇಳಿದರೆ ಒಬ್ಬ ಯಾರು ಶಾಸಕ ಆಗಿರ್ತಾನೆ ಅವ ಪ್ರಜೆಗಳ ಏನುಂಟು ಯಾವುದೇ ನೋಡಿ, ಯಾವಾಗ ನೀವು ಒಂದು ಪಕ್ಷದಿಂದ ಪ್ರತಿನಿಧಿಸೋದು ಯಾವಾಗ ಎಲೆಕ್ಷನ್ ಟೈಮಿಗೆ ಮಾತ್ರ, ಓಟ್ ಬರೋ ಚುನಾವಣೆ ಬರುವಾಗ ಮಾತ್ರ, ಚುನಾವಣೆ ಮುಗಿದ ಬಳಿಕ ನೀವು ಜನರಿಗೋಸ್ಕರ, ಯಾರು ಓಟ್ ಹಾಕಿದ್ದಾನೆ ಓಟ್ ಹಾಕಲಿಲ್ಲ ಓಟ್ ಹಾಕದೆ ಮನೆಯಲ್ಲಿ ಮಲಗಿದ್ದಾನೆ ಅವನಿಗೆ ಸಹ ನೀವು ಶಾಸಕರೇ. ಒಂದು ಓಟಲ್ಲಿ ವಿನ್ ಆದರೂ ನಾಳೆ ಶಾಸಕರೇ, ಹೌದಲ್ವ? ಜನರಿಗೋಸ್ಕರ ಇರುವಂಥದ್ದು. ಹಾಗಾಗಿರುವಾಗ ಇಂಥದ್ದನ್ನೆಲ್ಲ ಮಾಡೋದು ಬಹುಶಃ ಸರಿ ಕಾಣೋದಿಲ್ಲ ಕಾಣ್ತದೆ. ಮುಂದೆ ಜನರು ಇದಕ್ಕೆ ಖಂಡಿತ ಉತ್ತರ ಕೊಟ್ಟೇ ಕೊಡ್ತಾರೆ. ನಿಜಕ್ಕೂ ಖಂಡಿತವಾಗಿ ಜನರು ಉತ್ತರವನ್ನು ನೀಡ್ತಾರೆ. ಅದ್ರ ಜೊತೆಯಲ್ಲೇ ಯೋಗೀಶ್ ಶೆಟ್ಟರ್ ಅವರ ಎಲ್ಲ ವಿಚಾರಗಳನ್ನ ಪರಿಗಣಿಸುವಾಗ, ಇವತ್ತು ವಿನಯ್ ಕುಮಾರ್ ಸೊರಕೇರ್ ಅವರ ಒಂದು ತಂಡ ಇವತ್ತು ಮಾಡಿದಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾಗಿರ್ಬಹುದು, ಅಥವಾ ಇತ ಅಭಯ ಚಂದ್ರ ಜೈನ್ರವರಾಗಿರ್ಬಹುದು, ಇದನ್ನೆಲ್ಲ ಪರಿಗಣಿಸುವಾಗ ಕಡೆಯದಾಗಿ ತಮಗೆ ಏನು ಹೇಳಬೇಕಂತ ಅನಿಸ್ತದೆ? ನೋಡಿ, ಯಾವಾಗ ನಾನು ಒಬ್ಬ ಜನಪ್ರತಿನಿಧಿಯಾಗಿ ನಾನೇನು ಮಾಡ್ತೇನೆ, ಈಗ ನಾವೇ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಾವಿರುವಾಗ ನಮ್ಮನ್ನು ಒಬ್ಬರು ನೋಡೇ ನೋಡ್ತಾರೆ, ನಾವು ಎರಡು ಕಣ್ಣಲ್ಲಿ ನೋಡೋದು, ನಮ್ಮನ್ನು ಲಕ್ಷ ಕಣ್ಣಿಂದ ನೋಡ್ತಾ ಇರ್ತಾರೆ. ತಿರುಗಿ ನಾವು ನಮ್ಮ ಎರಡು ಕಣ್ಣಿಂದ ನೋಡ್ತೇವೆ, ನಮ್ಮ ಒಂದು ಕಣ್ಣು ಹೋದರೂ ನಮ್ಮನ್ನು ಎಷ್ಟು ಉಳಿದಿದ್ದಾರೆ, ಯಾವಾಗ ರಂಗ ಪ್ರವೇಶ ರಂಗ ನಿರ್ಗಮ ಎರಡನ್ನೂ ನೋಡ್ತಾರೆ ಜನರು. ಈಗ ನೀವು ಕೆಲವರು ಹೇಳ್ತಾರೆ, ಏನು ಹೇಳಿ ನಾನು ರಂಗ ಪ್ರವೇಶ ಮಾಡಿದೆ ಹೇಳಿ, ರಂಗ ಪ್ರವೇಶ ದೊಡ್ಡದಲ್ಲ, ರಂಗದಿಂದ ನಿರ್ಗಮವಾಗುವಾಗ ನೋಡ್ತಾರೆ. ಒಂದು ಆಟದಲ್ಲಿ ಬಂದು ನಾವು ನಲಿದು ದೊಡ್ಡದಲ್ಲ, ಆ ಹೋಗುವ ರೀತಿಯನ್ನು ನೋಡ್ತಾರೆ. ಹಾಗಿರುವಾಗ ಪ್ರತಿಯೊಂದು ಹೆಜ್ಜೆಯನ್ನು ಜನರು ನೋಡ್ತಾರೆ. ಇದಕ್ಕೆ ಉತ್ತರ ಯಾವಾಗ ಹೇಳುವಾಗ, ನೆಕ್ಸ್ಟ್ ಯಾವಾಗ ನಮ್ಮ ಚುನಾವಣೆ ಬರ್ತದೆ, ಇದೇ ರೀತಿ ಕತ್ತಾಕಿ ನಮ್ಮನ್ನು ಜನರು, ಈಗ ನಾನೇ ಇರಲಿ ನಾನೇ ಏನು ತಪ್ಪು ಮಾಡಿದರೂ ನನ್ನನ್ನು ಜನರು ಅದೇ ರೀತಿ ತಿರಸ್ಕಾರ ಮಾಡುವಂಥದ್ದು ಖಂಡಿತ. ಆ ರೀತಿ ಇರುವಾಗ ಮುಂದೆ ಯಾವಾಗಲೂ ಇಂಥ ತಪ್ಪಾಗಿದೆ ಆ ಕಾರ್ಯಕರ್ತರಿಂದ ಕ್ಷಮೆ ಕೇಳಿಸಿ ಅಲ್ಲಿಯ ಯಾರಿದ್ದಾರೆ ಆ ನಿವಾಸಿಗಳಿಗೆ ಅವರಿಗೆ ಪುನಃ ಯಾವ ರೀತಿಯಲ್ಲಿ ಅಂತೇಳಿ ಮನವರಿಕೆ ಮಾಡಿಕೊಟ್ಟು ಶಾಸಕರಾದವರ ಕರ್ತವ್ಯ ಅದು. ಎಸ್ ಎಸ್ ಎಸ್, ನಿಜಕ್ಕೂ ಶಾಸಕರಾದವರ ಕರ್ತವ್ಯವನ್ನು ಅವರು ಮಾಡಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಯೋಗೀಶ್ ಶೆಟ್ಟರ್ ಅವರು ತಮಗೆ ಧನ್ಯವಾದ. ಕಡೆಯದಾಗಿ ಹೇಳುವಂಥದ್ದಿಷ್ಟೇ, ವಿನಯ್ ಕುಮಾರ್ ಸೊರಕೇರ್ ಅವರೇ ನಿಮ್ಮನ್ನು ಕಾಪು ಭಾಗದ ಜನತೆ ಮೆಚ್ಚಿದ್ದಾರೆ, ಮೆಚ್ಚಿ ನಿಮಗೆ ಈ ಒಂದು ಶಾಸಕ ಸ್ಥಾನವನ್ನು ನೀಡಿದ್ದಾರೆ. ಅದರ ಜೊತೆಯಲ್ಲೇ ದೇವಿ ಪ್ರಸಾದ್ ಶೆಟ್ಟಿ ಅವರು ಬೆಳಪು ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ನೀವು ನಿರ್ಮಾಣವನ್ನು ಮಾಡಿದ್ದೀರಾ. ಆದರೆ ಈ ರೀತಿಯಾಗಿರ್ತಕ್ಕಂಥ ವರ್ತನೆ ಹೆಚ್ಚಾಗಿ ಜನರು ಕೇಳುವಂಥದ್ದು, ದೇವಿ ಪ್ರಸಾದ್ ಶೆಟ್ಟಿ ಅವರು ಕೂಡ ಸುಮ್ಮನೆ ಇದ್ರು, ವಿನಯ್ ಕುಮಾರ್ ಸೊರಕೆ ಅವರು ಕೂಡ ಸುಮ್ಮನೆ ಇದ್ರು, ನೀವು ಆದಷ್ಟು ಬೇಗ ಉತ್ತರವನ್ನು ನೀಡಬೇಕಾಗ್ತದೆ. ನಾಳೆ ದಿನ ಸ್ಪಂದನದಲ್ಲಿಯೂ ಕೂಡ ನಾವು ನಿಮ್ಮನ್ನು ಆಹ್ವಾನಿಸ್ತೇವೆ. ಸಾಧ್ಯವಾದರೆ ನಿಮ್ಮ ನಡೆದದ್ದೇನೋ ಈ ವಿಚಾರದ ಕುರಿತಾಗಿ ಸಮಜಾಯಿಷಿಯನ್ನು ನೀಡುವುದಾದರೆ ಸಮಜಾಯಿಷಿಯನ್ನು ನೀಡಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸ್ಪಂದನ.